ಹೊಡೆದೋಗಲ್ಲ ಅಂತ ಅಂದ್ಬಿಟ್ಟು ಇದು ಗ್ಯಾರಂಟಿ ಇದೆ. ಹೌದು ವೀಕ್ಷಕರೇ ನೋಡಿ, ಜಸ್ಟ್ ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೈಲ್ ಆಗ್ತಿದೆ. ಆಲ್ಮೋಸ್ಟ್ ನೀವು ನೋಡಿದ್ರೆ ಗ್ಯಾರಂಟಿ ಅನ್ಬ್ರೇಕಬಲ್ ಕರ್ನಾಟಕದ ನೋಡಿ, ಇಲ್ಲಿ ಮಾರ್ಕ್ ಕುತ್ಕೊಂತು ಆದ್ರೆ ಹೊಡೆದೋಗಿಲ್ಲ. ನಾನು ಫಸ್ಟ್ ಈಗ ಹೆವಿ ಬ್ಲ್ಯಾಂಕೆಟ್ಸ್ ಯಾಕೆ ನಿಮ್ಗೆ ತೋರಿಸ್ತೀನಿ. ಹೆವಿ ಬ್ಲ್ಯಾಂಕೆಟ್ಸು ಎಷ್ಟು ದಪ್ಪ ಇದೆ, ದೊಡ್ಡದಾಗೂ ಇದೆ. ಇದು ಹಾಕ್ತೀನಿ ನಾನು. ಇದು 12 kg ಮಿಷನ್. ನೀವು ಸೇಮ್ ಯಾರು ಬೇಕಾದ್ರೂ ಎತ್ಬೋದು. ಇದು ಕಾಣಿಸಿದ್ಯಾ ಕರೆಕ್ಟಾ? ಓಕೆ, ಇವಾಗ ಜಸ್ಟ್ ಇದು ಸ್ಪಿನ್ಗೆ ಆಗ್ತಿದೆ. ಮೊದಲು ಇದು ತೇವ ಇವಾಗ ಡ್ರೈ ಆಗ್ತಿದೆ. ನಾನೀಗ ಶೂಸ್ ಹಾಕ್ತಾ ಇದ್ದೀನಿ. ತೆಗೆಯೋದು ಊಟ ಆ ಡ್ರೈನಿಂಗ್ ಆಡಿದ ತಕ್ಷಣ ನೋಡಿ ಅಲ್ಲಿ ನೀರು ಬರ್ತಿದ್ದೆ. ಇಲ್ಲಿ ಆಫ್ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಆಫ್ ಮಾಡಿದ ತಕ್ಷಣ ಅಲ್ಲಿ ನೀರು ಆಫ್ ಆಗಿದೆ. ಸೊ ಅಲ್ಲಿ ಆಫ್ ಆಗಿದೆ. ಇವಾಗ ಆನ್ ಮಾಡ್ತಾ ಇದ್ದೀನಿ. ಸೊ ಸ್ಪೈನಲ್ಲಿ ಯಾಕೆ ತೋರಿಸ್ತೀನಿ ಅಂತ ಹೇಳಿದ್ರೆ, ಈ ನೀರು ಹಿಂಗೆ ಡ್ರೈನ್ ಮಾಡ್ಕೊಬೋದು ಈಸಿಯಾಗಿ, ಏನಿಲ್ಲ ಕಷ್ಟ. ನೀಡ್ಸ್ ಅಪ್ ಎಲ್ಲ ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆ ಇಕ್ಬಾಲ್ ಸರ್ ಇದ್ದಾರೆ ಅಂತಂದರೆ ಖಂಡಿತ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಆಗ್ತಾ ಇದೆ ಅಂತಲೇ ಅರ್ಥ. ಸರ್ ಫಸ್ಟ್ಗೆ ನಿಮ್ಗೆ ವೆಲ್ಕಮ್ ಮಾಡ್ಕೊಂಡ್ಬಿಡ್ತೀನಿ ಎಪಿಸೋಡ್ಗೆ. ನಮಸ್ಕಾರ ಸರ್. ಹೌದು, ಎಲ್ಲ ವೀಕ್ಷಕರು ನಮಸ್ತೆ. ಸೊ ಆ್ಯಕ್ಚುಲಿ ಮತ್ತೆ ತುಮಕೂರಿಗೆ ಬಂದಿದ್ದೀನಿ. ಹೊಸ ಪ್ರಾಡಕ್ಟ್ ಲಾಂಚ್ ಆಗ್ತಾ ಇದೆ. ನೋಡ್ತಾ ಇದ್ದೀರಾ, ನಿಮ್ಮ ಕಣ್ಣು ಮುಂದೆನೇ ಇದೆ. ವಾಷಿಂಗ್ ಮಷಿನ್ ಅತಿ ಕಡಿಮೆ ಬೆಲೆಯಲ್ಲಿ ತುಂಬ ಇನೋವೇಟಿವ್ ಆಗಿ ಒಂದು ಬೆಸ್ಟ್ ಪ್ರಾಡಕ್ಟನ್ನು ನಮಗೆ ಏಮ್ಸ್ ಕಾರ್ಪೊರೇಷನ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಸಲ ಸ್ಪೆಷಲ್ ಪ್ರಾಡಕ್ಟು ವಿತ್ ಡ್ರೈಯರ್ ಒಂದಿಗೆ ಬರ್ತಾ ಇದೆ. ಸೊ ಇದ್ರ ಜೊತೆಗೇ ಮತ್ತೆ ಎಲ್ಲ ಒಂದು ಪ್ರಾಡಕ್ಟ್ ಬಗ್ಗೆ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ್ಯಕ್ಚುಲಿ ನನಗಿಂತ ಸರ್ಗೆ ತುಂಬ ನಾಲೆಜ್ ಇದೆ ಇದ್ರ ಬಗ್ಗೆ, ಅವರೇ ರೆಡಿ ಮಾಡಿರೋದ್ರಿಂದ. ಸೊ ಹಾಗಾಗಿ ಸರ್ ದಯವಿಟ್ಟು ಎಲ್ಲ ಪ್ರಾಡಕ್ಟ್ ಬಗ್ಗೆ ನಮ್ಮ ವ್ಯೂವರ್ಸ್ಗೆ ವಿವರವಾಗಿ ತಿಳಿಸ್ಕೊಡಿ ಸರ್. ಹೌದು, ಸೊ ಎಲ್ಲ ವೀಕ್ಷಕರಿಗೆ ಪುನಃ ನಮಸ್ತೆ. ಸೊ ಆಲ್ಮೋಸ್ಟ್ ನಮ್ಮ ರಿಪಬ್ಲಿಕ್ ಡೇ ಹೋಯ್ತು. ಸೊ ಸರ್ ಆಲ್ಮೋಸ್ಟ್ ತುಂಬ ಪ್ರಾಡಕ್ಟ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ಮಾಡ್ತಾರೆ. ಆಲ್ಮೋಸ್ಟ್ ಇನ್ನು ಹೊಸ ಪ್ರಾಡಕ್ಟ್ ಅಪ್ಗ್ರೇಡ್ ಆಗುತ್ತೆ, ರಿವೀಲ್ ಆಗುತ್ತೆ. ಇವಾಗ ಸಹಿತ ನೀವು 1 year ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀರಲ್ವಾ? ಸೊ ಅದು ಆಕ್ಚುಲಿ ಗ್ರೇಟ್ ಥಿಂಗ್. ಆಕ್ಚುಲಿ 1 ವರ್ಷ ಪೀಸ್ ಟು ಪೀಸ್ ಚೇಂಜ್ ಮಾಡೋದಿದೆಯಲ್ಲ, ಅದು ರಿಯಲಿ ಸರ್ ಅದು ತುಂಬಾ ಗ್ರೇಟ್. ಆಕ್ಚುಲಿ 1 ವರ್ಷ ಗ್ಯಾರಂಟಿ ಸಿಗುತ್ತೆ. ಗ್ಯಾರಂಟಿಲಿ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ. ಮತ್ತೆ 1 ವರ್ಷ ವಾರಂಟಿ ಲಾಸ್ಟ್ ಟೈಮ್ ಕೊಟ್ಟಿದ್ರಿ. ಈ ಸತಿ ಬಂದ್ಬಿಟ್ಟು ನಿಮಗೆ ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಲೈಫ್ ಟೈಮ್ ವಾರಂಟಿ. ಅದು ನಮ್ಮ ನೀಡ್ಸ್ ಆಫ್ ಪಬ್ಲಿಕ್ ಟಿವಿ. ಯಾಕಂದ್ರೆ ಅಲ್ಲಿಂದ ವೀಕ್ಷಕರು ಅಲ್ಲಿಂದ ರಿಕ್ವೈರ್ಮೆಂಟ್ ಆಗಿದೆ, ಅದಕ್ಕೋಸ್ಕರ ಪ್ರಾಡಕ್ಟ್ ತುಂಬಾ ಲೈನ್ ಆಗಿ ಇಟ್ಬಿಟ್ಟಿದ್ದೀನಿ. 1 ನೋಡಿದ್ರಿ, 2 ನೋಡಿದ್ರಿ, 3ನೇ ನೋಡಿದ್ರಿ, 4ನೇ ನೋಡಿದ್ರಿ, 5ನೇದು ನೋಡ್ಬಿಡಿ. ಇವಾಗ ನನಗೆ ಈ ವಾಷಿಂಗ್ ಮಷಿನ್ ತುಂಬಾ ಇಷ್ಟ ಆಯ್ತು ಸರ್. ಲಾಸ್ಟ್ ಟೈಮ್ ಮಾಡಿದ್ದೆ, ಯಾಕಂದ್ರೆ ಇದ್ರ ಇಂಪೆಲ್ಲರ್ ನೋಡಿದ್ರೆ ನನಗೆ ಪರ್ಚೇಸ್ ಮಾಡ್ಬೇಕನ್ನೋ ಫೀಲ್ ಬರುತ್ತೆ. ಹೌದು ಸರ್. ಆಕ್ಚುಲಿ ನಾನು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಾ ಇರೋದು ಲಾಸ್ಟ್ 3-4 years ಇಂದ. ಸೊ ನಾನು ಇವಾಗ ಇದಕ್ಕೆ ಶಿಫ್ಟ್ ಆಗಿಬಿಡೋಣ ಅನ್ನೋಷ್ಟು ಚೆನ್ನಾಗಿದೆ. ಇಂಪೆಲ್ಲರ್ ಅಷ್ಟು ಚೆನ್ನಾಗಿದೆ ಸರ್. ಸರ್ ನೀವು ಯಾಕೆ ಹೇಳಿದ್ರಿ ಅಂತ ಹೇಳಿದ್ರೆ, ನೀವು ಅದು ಮಿಷಿನ್ ಒಂದು ಕಡಿಮೆ ಅಂದ್ರೂ ನಾನು ಹೇಳಕ್ಕಲ್ಲ, ಒಂದು 25,000-30,000 ಮಿಷಿನ್ ಇಂಪೆಲ್ಲರ್ ನೋಡಿದಿರಾ, ಫೀಲಿಂಗ್ ಇದೆ ನಿಮ್ಗೆ ಅದು. ಸರ್ ನಮ್ದು ಒಂದು ಕೈಗೆಟ್ಟುವ ದರದಲ್ಲಿ ಪ್ರೈಸ್ ಈಗ ಸರ್ ಹೇಳಿದ್ರೆ 23,000 ಸರ್ 5,699 ರೂಪಾಯಿಗೆ ಈ ಕ್ವಾಲಿಟಿ ಇಂಪ್ಲೇರ್ ಫಸ್ಟ್ 1 ವರ್ಷ ಗ್ಯಾರಂಟಿ, ಫಸ್ಟ್ ಲೈಫ್ ಟೈಮ್ ವಾರಂಟಿ, ಪ್ಲಸ್ ಅದಾದ್ಮೇಲೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ 100%. ವೀಕ್ಷಕರೇ, ಯಾವ ಕಂಪ್ನಿ ಮಾರ್ಕೆಟ್ ಬರಲ್ಲ, ಯಾವ ಕಂಪ್ನಿ ಕೊಡಲ್ಲ. ಇದು ನನ್ನ ಗ್ಯಾರಂಟಿ ಇದೆ. ಏಮ್ಸ್ ಕಾರ್ಪೊರೇಷನ್ ಗುರಿ ಏನಂತ ಹೇಳಿದ್ರೆ, ಈ ಕಂಟೆಂಟ್ ನ ಗ್ಯಾರಂಟಿ ಮತ್ತೆ ಲೈಫ್ ಟೈಮ್ ವಾರಂಟಿ ಕಂಟೆಂಟ್ ನಾವು ತುಂಬಾ ದಿವಸ ಮೇಂಟೈನ್ ಮಾಡ್ತಿದ್ದೀವಿ. ಏಮ್ಸ್ ಕಾರ್ಪೊರೇಷನ್ ಅಂದ್ರೆ ಕ್ವಾಲಿಟಿಯಲ್ಲಿ. ಹೌದು ವೀಕ್ಷಕರೇ, ಕ್ವಾಲಿಟಿ ಯಾವತ್ತೂ ಕಾಂಪ್ರಮೈಸ್ ಇಲ್ಲ, ಇವತ್ತು ಇಲ್ಲ, ಫ್ಯೂಚರ್ ಇಲ್ಲ. ನನ್ನ ಹತ್ರ ಪ್ರೆಷರ್ ವಾಷರ್ ಪೋರ್ಟ್ಫೋಲಿಯೋ ಇದೆ, ಪವರ್ ಟೂಲ್ ಪೋರ್ಟ್ಫೋಲಿಯೋ ಇದೆ, ಅಗ್ರಿಕಲ್ಚರ್ ಪೋರ್ಟ್ಫೋಲಿಯೋ ಇದೆ, ಹೋಮ್ ಅಪ್ಲಯನ್ಸ್ ಪೋರ್ಟ್ಫೋಲಿಯೋ ಇದೆ. ಅದಕ್ಕೋಸ್ಕರ ನಿಮ್ ವೈಟ್ ಲೇಬಲಿಂಗ್ ಆದ್ರೆ ನಿಮ್ಮ ಬ್ರ್ಯಾಂಡ್ ಮೇಲೆ, ನಿಮ್ಮ ಪ್ರಾಡಕ್ಟ್ ಮೇಲೆ, ನಿಮ್ಮ ಹೆಸರು ಮೇಲೆ ನಾವು ಮಾಡ್ಕೊಡ್ತೀವಿ. ಅದಕ್ಕೆ ಒಂದು ಡೀಲರ್ಗೆ ಮತ್ತೆ ನಮ್ಮ ಫ್ರಾಂಚೈಸೀಸ್ ಅವ್ರಿಗೆ ನಾವು ಒಂದು ಡಿಫ್ರೆಂಟ್ ಸ್ಲಾಬ್ ಸಿಕ್ಕಿದ್ವಿ. ನಿಮ್ಗೂ ಅಷ್ಟೇ ಅದಕ್ಕೆ ಸ್ಲಾಬ್ಗೆ ಹೇಗ್ ಬೇಕು, ಏನ್ ಬೇಕು ಅಂತ ನಮ್ಮ ಟೀಮ್ ಅವ್ರು ಇದ್ದಾರೆ. ದಯವಿಟ್ಟು ಅವ್ರಿಗೆ ಡಿಸ್ಕಸ್ ಮಾಡಿ, ಅವ್ರು ನಿಮ್ಗೆ ಎಲ್ಲ ಹೇಳ್ಕೊಡ್ತಾರೆ ವೀಕ್ಷಕರೇ. ಓಕೆ ಸರ್, ಖಂಡಿತ. ಸೊ ಇವಾಗ
ಇವಾಗ ಒಂದೊಂದಾಗಿ ನೋಡ್ತಾ ಬರೋಣ. ಸೊ ಅದಾದ ನಂತರ ಡೆಮೋ ಪಾರ್ಟ್ಗೆ ಹೋಗೋಣ ಸರ್. ಸೊ ಆಲ್ರೆಡಿ ತುಂಬಾ ಜನ ಡೆಮೋ ನೋಡ್ಬಿಟ್ಟಿದ್ದಾರೆ, ಬಟ್ ಇನ್ನೊಂದ್ಸರಿ ಸ್ಪೆಷಲ್ ಆಗಿ ಹೇಗೆ ವರ್ಕ್ ಆಗುತ್ತೆ, ಆಮೇಲೆ ಡ್ರೈಯರ್ ಹೇಗೆ ವರ್ಕ್ ಆಗುತ್ತೆ ಅಂತ ಈ ಸತಿ ಆಲ್ಮೋಸ್ಟ್ ಎಲ್ಲ ನೋಡಿದ್ದಾರೆ. ಈ ಸತಿ ಮಾತಾಡೋದೇ ಈ ಮಿಷಿನ್ ಬಗ್ಗೆ ಮಾತಾಡೋಣ. 6 kg 9 kg ಎಲ್ಲ ಗೊತ್ತಿದೆ. 10 kg 12 kg 14 kg ಬಗ್ಗೆ ಮಾತಾಡೋಣ. ಒನ್ ಆಫ್ ದ ಬೆಸ್ಟ್ ಮಿಷಿನ್ ಅಂತೀನಿ. ಕ್ವಾಲಿಟಿಲಿ ಈ ಮಾರ್ಕೆಟ್ ಅಲ್ಲಿ ಕ್ವಾಲಿಟಿ ಇದೆ, ಆದ್ರೆ ಇದು ಬಂದ್ಬಿಟ್ಟು ತುಂಬಾ ಜನ ಒಂದು ಏನ್ ಹೇಳ್ತಾರೆ ಅಂದ್ರೆ ಒಂದು ಬಡವರು ಬಂದು ಇದು ಹೇಳ್ತಾರೆ ಇದು ಮಿಷಿನ್ ಬಗ್ಗೆ. ಆದ್ರೆ ಅದೇ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಎಲ್ಲರಿಗೂ ಮಿಡಲ್ ಫ್ಯಾಮಿಲಿ ರಿಚ್ ಫ್ಯಾಮಿಲಿ ಇದೆ, ಬಡವರಲ್ಲಿ ಎಲ್ಲರಿಗೂ ಹೆಲ್ಪ್ ಆಗಬೇಕು. 5,699 ರೂಪಾಯಿಗೆ ಎಲ್ಲಿ 10 kg ಸಿಗುತ್ತೆ ಹೇಳಿ? ಸಿಗದೆ ಚಾನ್ಸ್ ಇಲ್ಲ. ಅದಕ್ಕೆ ಸರ್ ಬನ್ನಿ ಇದ್ರ ಬಗ್ಗೆ ಪ್ರಾಡಕ್ಟ್ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಹೇಳ್ಬಿಡ್ತೀನಿ, ನೆಕ್ಸ್ಟ್ ಡೆಮೋಗೆ ಹೋಗೋಣ. ಮಿಷಿನ್ಸ್ 6.5 kg ಇದೆ, 9 kg ಇದೆ, 10 kg ಇದೆ. ಹೌದು ವೀಕ್ಷಕರೇ, 12 kg ಬಂದಿದೆ, ನೆಕ್ಸ್ಟ್ 14 kg ಬಂದಿದೆ. 14 kg ನಿಮಗೆ ಡ್ರೈಯರು ವಾಷರ್ ಎಲ್ಲ ಇದೆ. ಸೊ ಇದ್ರ ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬಾ ಇದೆ. ಸೊ ನನ್ನ ಟೀಮ್ ಇದೆ, ನನ್ನ ಟೀಮ್ ಬಂದ್ಬಿಟ್ಟು ಇದಕ್ಕೆ ಏನು ಅಂತ ಬಿಟ್ಟೆ ನಾನಂತೂ ತುಂಬಾ ಹೇಳಿದ್ದೀನಿ, ನಮ್ಮ ಟೀಮ್ ಅವರು ಹೇಳ್ತಾರೆ ಇದು ಬಂದ್ಬಿಟ್ಟು ವಾಷಿಂಗ್ ಮಿಷಿನ್ ಏನು ಕ್ವಾಲಿಟಿ ಅಂತ ಬಿಟ್ಟು ಅದು ನೀವು ಆಲ್ಮೋಸ್ಟ್ ಫೋಟೋಸ್ ಎಲ್ಲ ನೋಡಿದ್ರೆ, ಮ್ಯಾನುಫ್ಯಾಕ್ಚರಿಂಗ್ ನೋಡಿದ್ರ, ನೀವು ತುಂಬಾ ಬ್ರ್ಯಾಂಡ್ ಅಲ್ಲಿ ಮಾಡಿರೋದು ನೋಡಿದ್ರ, ತುಂಬಾ ಮಾಡಲ್ಸ್ ಮಾಡಿದ್ರೆ ನೋಡಿದ್ರ. ಆದ್ರೆ ನಮ್ದ್ರಲ್ಲಿ ಏನಿದೆ, ನಮ್ದು ಏನಿಲ್ಲ ಅಂತ ಬಿಟ್ಟು ನಮ್ಮ ಮೇನ್ಲಿ ಬಂದ್ಬಿಟ್ಟು ನಮ್ಮ ಟೀಮ್ ಅವರು ಇದ್ದಾರೆ, ಅವ್ರು ನಿಮ್ಮ ಬಗ್ಗೆ ತಿಳಿಸ್ತಾರೆ ವೀಕ್ಷಕರೇ. ಹೌದು, ನಮಸ್ತೆ ವೀಕ್ಷಕರೇ. ಸೊ ನೀವೆಲ್ಲ ನೋಡೋ ಹಾಗೆ ಆಲ್ರೆಡಿ ನಮ್ಮ ಹತ್ರ 6.5 9 kg ವಾಷಿಂಗ್ ಮಿಷಿನ್ಸ್ ಮೊದಲಿಂದನೂ ಇದ್ದಾವೆ. ಸೊ ಈ ಪ್ರಾಡಕ್ಟ್ ಡೆವಲಪ್ ಮಾಡುವಾಗಲೂ ನಾವು ತುಂಬ ರಿಸರ್ಚ್ ಮಾಡಿರ್ತೀವಿ. ಸೊ ಒಂದು ಪ್ರಾಡಕ್ಟ್ನ ನಾವು ಮಾರ್ಕೆಟಲ್ಲಿ ಲಾಂಚ್ ಮಾಡಿದ್ಮೇಲೂ ಅದ್ರ ಮೇಲೆ ರಿಸರ್ಚ್ ಕಂಟಿನ್ಯೂ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ನಾವು ಇದ್ರ ಬಗ್ಗೆ ತುಂಬ ರಿವ್ಯೂಸು, ಕಸ್ಟಮರ್ ಫೀಡ್ಬ್ಯಾಕ್ಸ್ ಎಲ್ಲ ತೊಗೊಂಡ್ವಿ. ಸೊ ಅದರಲ್ಲಿ ನಮಗೆ ಗೊತ್ತಾಯಿತು ಕಸ್ಟಮರ್ ರಿಕ್ವೈರ್ಮೆಂಟ್ಸೇ ಬೇರೆ ಇದೆ ಅಂತ. ಕೆಲವರು ಹೇಳ್ತಿದ್ರು ಸರ್ ನೀವು ಇನ್ನೂ ಕೆಪಾಸಿಟಿ ಜಾಸ್ತಿ ಮಾಡಿ ಅಂತ ಹೇಳಿದ್ರು, ಕೆಲವರು ಹೇಳಿದ್ರು ಸರ್ ಡ್ರೈ ಆಪ್ಷನ್ ಕೊಡಿ ಅಂದರು, ಕೆಲವರು ಡ್ರೈನ್ ಆಪ್ಷನ್ ಇನ್ನೂ ಸ್ವಲ್ಪ ಡೆವಲಪ್ ಮಾಡಿ ಅಂದರು. ಸೊ ಹೀಗೇ ನಾವು ತುಂಬ ಫೀಡ್ಬ್ಯಾಕ್ಸ್ ತೊಗೊಂಡು ನಾವು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಟೀಮಿಂದ ಏನು ಮಾಡಿದ್ವಿ ಅಂದರೆ 12 kg ವಾಷಿಂಗ್ ಮಿಷಿನ್ನ ನಾವು ಲಾಂಚ್ ಮಾಡಿದ್ವಿ. ಇದನ್ನು ಡಿಸೈನ್ ಮಾಡೋ ಪ್ಲ್ಯಾನ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ, ಇದನ್ನು ಲಾಂಚ್ ಮಾಡಿದ್ವಿ. ಸೊ ಆಮೇಲೆ ಏನಾಯಿತು ಅಂದರೆ ಬಹಳಷ್ಟು ಕಸ್ಟಮರ್ಸು ಸಹ ನಾವು 12 kg ಕೆಪಾಸಿಟಿ ಜಾಸ್ತಿ ಆಯಿತು ಅಂದರು. ಸೊ ಈ ಎರಡರ ಮಧ್ಯದಲ್ಲಿ ಗ್ಯಾಪ್ ಏನಿದೆ ಅದನ್ನು ನಾವು ಫುಲ್ಫಿಲ್ ಮಾಡೋಕ್ಕೆ ನಾವು 10 kgನ ಇಂಟ್ರೊಡ್ಯೂಸ್ ಮಾಡಿದ್ವಿ. 10 kgಯಲ್ಲಿ ನಮಗೆ ಡ್ರೈನ್ ಆಪ್ಷನ್ ಇದೆ, ಹೆವಿ, ನಾರ್ಮಲ್ ಎಲ್ಲ ಆಪ್ಷನ್ಸು ಇದೆ ಇದರಲ್ಲೂ. ಸೊ ಇದಾದಮೇಲೆ ನಮ್ಮ ಕಸ್ಟಮರ್ಸು ಮತ್ತೆ ನಮಗೆ ಇನ್ನೂ ನೀವು ಇಂಪ್ರೂವ್ ಮಾಡಿ ನಮಗೆ ಡ್ರೈ ಆಪ್ಷನ್ ಕೊಡಿ, ಡ್ರೈ ಮಾಡೋ ಬಟ್ಟೆ ಒಣಗಿಸೋ ಆಪ್ಷನ್ ಕೊಡಿ ಅಂದರು. ಸೊ ಹಾಗಾಗಿ ನಾವು ಈ 14 kg ಮಿಷಿನ್ನ ನಾವು ಲಾಂಚ್ ಮಾಡಿದ್ವಿ. ಸೊ ಹೀಗೆ ನಾವು ಏನು ಕೇಳ್ಕೊತಿದ್ವಿ ಅಂದರೆ ಕಸ್ಟಮರ್ಸ್ ಅವರು ಪ್ರೀಶಿಯಸ್ ಫೀಡ್ಬ್ಯಾಕು ಮತ್ತು ರಿವ್ಯೂಸ್ ಕೊಡ್ತಾ ಇದ್ದರೆ ನಾವು ನಮ್ಮ ಪ್ರಾಡಕ್ಟ್ನ ಡೆವಲಪ್ ಮಾಡೋಕ್ಕೆ ನಮ್ಗೆ ಇನ್ನೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಮತ್ತೆ ಕೇಳ್ಕೊಳ್ತೀನಿ, ಸೊ ನೀವು ನಮ್ಮ ಕಡೆಯಿಂದ ಏನೇ ಪ್ರಾಬ್ಲಮೇ ಆಗಲಿ, ಪಾಸಿಟಿವ್ ಫೀಡ್ಬ್ಯಾಕ್ ಆಗಲಿ, ನೆಗೆಟಿವ್ ಫೀಡ್ಬ್ಯಾಕ್ ಆಗಲಿ, ನೀವು ನಮಗೆ ಕೊಡಿ. ಸೊ ನಮ್ಮ ಕಡೆಯಿಂದ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆ ಅದನ್ನು ನಾವು ತುಂಬ ಆದಷ್ಟು ಬೇಗ ಸಾಲ್ವ್ ಮಾಡೋಕ್ಕೆ ನೋಡ್ತೀವಿ ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ಹೌದು ವೀಕ್ಷಕರೇ, ಅಥವಾ ಫೈನಲ್ ಆಗಿ ನಮ್ಮ ಟೀಮ್ ಅವರು ಹೇಳಿದ್ರು ಸರ್ ಒಂದ್ಸತಿ ಇಂಪೆಲರ್ ಕ್ವಾಲಿಟಿ ಅಂತ ಹೇಳಿದ್ರು ಸರಿ ಸರ್. ಬನ್ನಿ ಸರ್, ಇಲ್ಲಿ ಇದಕ್ಕೂ ನೋಡಿ, ಇದು ಇಂಪೆಲರ್ ಕ್ವಾಲಿಟಿ, ಇದು ಇಂಪೆಲರ್ ಇದ್ರ ಕ್ವಾಲಿಟಿ. ಆಲ್ಮೋಸ್ಟ್ ನಮ್ಮದು 2 ಮಿಷಿನು ಇಲ್ಲೇ ಇದೆ ನೋಡಿ ಸರ್. ನಿಮ್ಮದು ಇದು 6.5 kg ಮಿಷಿನು, ಇದು ಬಂದ್ಬಿಟ್ಟು ನಿಮಗೆ 9 kg ಮಿಷಿನ್. ಇದಕ್ಕೂ 6 ಗೆರೆ ಇದೆ, ಕತ್ತಿನ ಪಟ್ಟಿ ಎಲ್ಲ ಉಜ್ಬೋದು ನೋಡಿ, ಸೇಮು ಎಲ್ಲ ಉಜ್ಬೋದು ಸರ್. ಇದಕ್ಕೂ ಅಷ್ಟೇ 6 ಲೇಯರ್ ಇದೆ, ಅದೇ ಎರಡೂ ಸೇಮೆ. ಆದರೆ ಇದು 250 volts ಅಲ್ಲಿ ನಡೆಯುತ್ತೆ, ಇದು ಬಂದ್ಬಿಟ್ಟು 350 volts ಅಲ್ಲಿ ನಡೆಯುತ್ತೆ. ಎರಡು ಬಂದ್ಬಿಟ್ಟು ಮೋಟ್ರಿಗೆ 2 ಇದ್ದಾವೆ ಸರ್. ಆದರೆ ಇದೆಂತ ಆದಮೇಲೆ ಒಂದು ಇಂಪೆಲರ್ ಇಲ್ಲೂ ಮಾಡಬೇಕಂತ ಬಂತು, ಅದಕ್ಕೋಸ್ಕರ ನೋಡಿ ಸರ್. ಹೌದು ವೀಕ್ಷಕರೇ, ಸೊ ಆಲ್ಮೋಸ್ಟ್ ನೋಡಿದ್ರೆ ಎಲ್ಲ ಇಂಪೆಲರ್ ಸೇಮ್ ಇರುತ್ತೆ. ತುಂಬ ಕಂಪ್ನೀಸು ತುಂಬ ಬ್ರ್ಯಾಂಡಿಂಗಲ್ಲಿ ಏನು ಹೇಳ್ತಾರೆ, ಇಂಪೆಲರ್ ಬಗ್ಗೆ ಮಾತಾಡ್ತಾರೆ. ಆದರೆ ಇಂಪೆಲರ್ ಅದು ಏನಿಲ್ಲ, ಇಂಪೆಲರ್ ಎಲ್ಲ ಮೋಟ್ರ್ ಮೇನ್ ಇರೋದು. ನಾವು ಎಲ್ಲದಕ್ಕೂ ಇಂಪೆಲರ್ ಒಂದೇ ಒಂದು ಇಕ್ತಿದ್ದೀವಿ. ವೀಕ್ಷಕರಿಗೋಸ್ಕರ ಒಂದು ಒಳ್ಳೆ ಪ್ರಾಡಕ್ಟ್ ತರೋಣ ಅಂತ ಅಂದ್ಬಿಟ್ಟು ನಾವು ಇದು ಪ್ರಾಡಕ್ಟ್ ತಂದಿದ್ದೀವಿ. ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಬಂದ್ಬಿಟ್ಟು 6 kg ಇತ್ತು, 8 kg ಇತ್ತು. ನಾವು 6.5 kg 9 kg ತಂದ್ವಿ. ಹೌದು ವೀಕ್ಷಕರೇ, ಈ ಮಿಷಿನ್ಗೆ ನಮ್ಗೆ ಬಂದ್ಬಿಟ್ಟು 10 kg 12 kg ಮತ್ತೆ 14 ಕಿಲೋಗೆ ನಿಮಗೆ 1 ವರ್ಷ ಗ್ಯಾರಂಟಿ ಇರುತ್ತೆ, ಮತ್ತೆ ಲೈಫ್ ಟೈಮ್ ಸರ್ವಿಸ್. ಹೌದು ವೀಕ್ಷಕರೇ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ನಿಮಗೆ. ಯಾರು ಕೊಡಲ್ಲ ಸರ್ವಿಸ್ ವಾರಂಟಿ. ನಮ್ಮ ಕಂಪ್ನಿ ಸ್ಕೋರ್ ಕಾರ್ಪೊರೇಷನ್ ಕಡೆಯಿಂದ ನಿಮಗೆ ಇದು ಒಂದು ಬೆಸ್ಟ್ ಆಫರ್ ಕಡೆಯಿಂದ ಈ ರಿಪಬ್ಲಿಕ್ ಡೇ ಇಂದ ನಾವು ಲಾಂಚ್ ಮಾಡಿದ್ದೀವಿ. ಸೊ ಎಲ್ಲರಿಗೂ ಈ ರಿಪಬ್ಲಿಕ್ ಡೇ ಇಂದ ನಿಮಗೆ ಒಂದು ಬೆಸ್ಟ್ ಆಫರು. 6 ಲೇಯರ್ದು ಇಲ್ಲೂ ಇದೆ ನೋಡಿ ಸರ್. ಇದು ಬಂದ್ಬಿಟ್ಟು 12 kg, 12 kg ಆಲ್ಮೋಸ್ಟ್ ನಿಮಗೆ ಟೋಟಲ್ ಆಗಿ ನಿಮಗೆ 6 ಲೇಯರ್ ಇದನ್ನು ಸರ್. ಇದಕ್ಕೆ ಏನಿದೆ ಅಂತಂದರೆ ಸೈಜ್ ಡಿಫ್ರೆನ್ಸ್ ಇರುತ್ತೆ. ತೋರಿಸಿ ವೀಕ್ಷಕರಿಗೆ. ಸೊ ಮೊದಲು ಸೈಜ್ ಡಿಫ್ರೆನ್ಸ್ ಇರಲಿಲ್ಲ. ಸೊ ಎಲ್ಲ ಹೇಳಿದ್ರು ಸರ್ ನೀವು 6.5 kg ಇತ್ತು, 9 kg ಇತ್ತು. ಸೊ ಎಲ್ಲ ಕಂಪ್ನಿಯಲ್ಲೂ ಬಂದ್ಬಿಟ್ಟು ಮೋಟ್ರ್ ಚೇಂಜ್ ಅಂತಾರೆ ಅಂತ ಬಿಟ್ಟು, ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂದರೆ 10 kgಗೆ ಸ್ವಲ್ಪ ಕಡಿಮೆ ಮಾಡಿದ್ದೀವಿ, ಅದ್ರ ಸ್ಪೇಸ್ ಕಡಿಮೆ ಮಾಡಿದ್ವಿ, ಅದ್ರ ಮೋಟ್ರ್ ಕೆಪಾಸಿಟಿ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ 550 watts ಅಲ್ಲಿ ಮಾಡಿದ್ದೀವಿ. ಆದರೆ ಇದು ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ 750 watts ಅಲ್ಲಿ ಮಾಡಿದ್ದೀವಿ. 12 kg ಇದು ಆಲ್ಮೋಸ್ಟ್ ನಿಮಗೆ ಒನ್ ಆಫ್ ದ ಬೆಸ್ಟ್. ಇದಕ್ಕಷ್ಟೇ ನಿಮಗೆ ಆಲ್ಮೋಸ್ಟ್ ಏನೇನಿರುತ್ತೆ ಅಂತ ಹೇಳಿದರೆ ನೋಡಿ, ಸೈಕ್ಲಿಂಗ್
ನಿಮಗೆ ಸೆಲೆಕ್ಟರ್ ಇರುತ್ತೆ. ಅದು ಸೈಕ್ಲಿಂಗ್ ಏನೇನು ಟೈಮಿಂಗ್ಸ್ ಇರುತ್ತೆ, ನಾರ್ಮಲ್ಲು, ಹೆವಿ, ಇದು ಡೆಮೋಲೇ ಹೇಳ್ತಾರೆ, ಡ್ರೈನೇಗೆ ಆಗುತ್ತೆ. ಸರ್ ನಿಮಗೆ ನಾರ್ಮಲ್ ಬಟ್ಟೆ ಇದ್ರೆ ನಾರ್ಮಲ್ಗೆ ಹಾಕೊಳ್ಳಿ, ಹೆವಿಗೆ ಹಾಕಿ ಲಾಸ್ಟಿಗೆ ನೀರು ಡ್ರೈ ಮಾಡಿ. ಹೌದು. ಸೊ ಆಲ್ಮೋಸ್ಟ್ ಟೈಮರ್ ಇದೆ ನೋಡಿ. ಟೈಮರು ನಿಮಗೆ ಆಲ್ಮೋಸ್ಟ್ 15 ವಾಷಿಂಗ್ ಟೈಮಿಂಗ್ 15 ಸೆಕೆಂಡಿಂದ 15 ಮಿನಿಟ್ಸ್ ಇದೆ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಒಂದು ಸೈಕ್ಲಿಂಗ್ ಪೀರಿಯಡ್ ಬರುತ್ತೆ, ಒಂದು 15ಇಂದ ನಿಮಗೆ ಆಲ್ಮೋಸ್ಟ್ 9 ಬರೋದು ಒಂದು ವಾಶ್ ಥರ ಆಗುತ್ತೆ. ಸೊ ಇದು ಎಲ್ಲ ಪೀರಿಯಡ್ ಆಗುತ್ತೆ. ಇದು ಅಷ್ಟೇ, ಯಾವತ್ತೂ ಒಂದು ಕಾಕೋದ್ರೆ ಆಂಟಿಕಾಸ್ ಹಿಂದೆ ವಾಪಸ್ ತಿರ್ಸ್ಬೇಡಿ. ಯಾವಾಗ ತಿರ್ಸಿದ್ರೆ ಇದು ಹೋಗೋ ಚಾನ್ಸಸ್ ಇರುತ್ತೆ. ಟೋಟಲ್ ಟೈಮಿಂಗ್ ಇರ್ತದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡೆಮೋ ಹೇಳ್ತೀನಿ ಸರ್. ಇದರಲ್ಲೂ ಅಷ್ಟೇ 10 kg ಸೇಮ್ ಇರುತ್ತೆ. 10 kg ಬನ್ನಿ ಸರ್ ತೋರಿಸಿ ನಿಮ್ಮ ವೀಕ್ಷಕರೇ. ಸೇಮ್ ಇದರಲ್ಲೂ ಇರುತ್ತೆ, ಅದೇ ಸೇಮು 10 kg. ಸೊ ನಾರ್ಮಲ್ಲು, ಹೆವಿ, ಸೈಕ್ಲಿಂಗ್ ಬರುತ್ತೆ. ಅದಾದಮೇಲೆ ವಾಶ್ ಇರುತ್ತೆ. ವಾಶ್ ಆಪ್ಷನ್ ವಾಶು 10 ಮಿನಿಟಿಂದ ಕಡಿಮೆ ಅಂದ್ರೂ ಆಲ್ಮೋಸ್ಟ್ 15 ಮಿನಿಟ್ ಇದೆ. 10 kg 12 kg ಒನ್ ಆಫ್ ದ ಬೆಸ್ಟ್ ಮಿಷಿನ್ ಅಂತಿದ್ದೀನಿ ಮಾರ್ಕೆಟಲ್ಲಿ. ಅದು ಸೂಪರ್ ಆಗಿದೆ. 1 ವರ್ಷ ಗ್ಯಾರಂಟಿ ಸಿಗುತ್ತೆ ನಿಮಗೆ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಸಿಗುತ್ತೆ, ಫಸ್ಟ್ ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಸರ್ ಇದೆಲ್ಲ ಆಯಿತು. ಸರ್ ಡ್ರೈಯರು, ಸರ್ ತುಂಬ ಕಂಪ್ನಿಯವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, MNC ಕಂಪ್ನಿ ಆಲ್ಮೋಸ್ಟ್ ಡ್ರೈಯರು ಇದು ಒಂದೇ ಮಿಷಿನಲ್ಲಿ ಇಕ್ಕಿದ್ದಾರೆ. ನಾವು ಫ್ಯೂಚರಲ್ಲಿ ಆಟೋಮೆಟಿಕ್ ಲೆವೆಲಲ್ಲೂ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಕಡಿಮೆ ಬಜೆಟಲ್ಲಿ ಆಟೋಮೆಟಿಕ್ ಮಾಡೋಣ ಅಂತ ಹೇಳಿದರೆ ತುಂಬ ಸ್ವಲ್ಪ ಬರ್ಡನ್ ಆಗ್ತಿದೆ. ಅದು ಒಂದು ನಾನು ಬೇಕಾದ್ರೆ 6.5 kg ನಾನು ಮಾಡ್ಕೊಡ್ಬೋದು ನಿಮಗೆ, ಒಂದು 10,000 ಹೊರಗಡೆ ಮಾಡ್ಕೊಡ್ಬೋದು ಆಟೋಮೆಟಿಕ್ಕು. ಬಟ್ ಹೌದು, ಆದ್ರೂ ಅಷ್ಟೇ ಒಂದು ದೊಡ್ಡ ಫ್ಯಾಮಿಲಿಗೆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂದರೆ ಒಂದು ಯಾರಿಗಾದ್ರೂ ಒಂದು ಬೆಸ್ಟ್ ಪ್ರೈಸ್ ಅಂತ ಹೇಳಿದ್ರೆ ಒಂದು 6,000, 7,000, 8,000 ಹೊರಗಡೆ ಸಿಕ್ಕಿದೆ ಅಂತ. ಅದಕ್ಕೋಸ್ಕರ ನಾನು ಅದನ್ನು ನನ್ನ ಟೀಮು ರಿಸರ್ಚ್ ಮಾಡ್ತಿದ್ದೆ, ಡೆವಲಪ್ ಮಾಡ್ತಿದ್ವಿ. 100% ಇಷ್ಟೆಲ್ಲ ಮಾಡಿದ್ದೀವಿ. ಸ್ಪ್ಯಾನ್ ಆಫ್ ಎಲ್ಲ ಅದು ಮಾಡೇ ಮಾಡ್ತೀವಿ. ಒಂದು ಕೈಗೆಟ್ಟುವ ದರದಲ್ಲಿ ನಿಮ್ಗೆ ಅದು ಕೊಡ್ತೀವಿ. 100% ಆಗಿದ್ದೀವಿ. ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಗ್ಯಾರಂಟಿ ಮಾಡ್ತಾ ಇದ್ದೀನಿ ನಿಮ್ಗೆ ಎಷ್ಟಲ್ಲೇ ಅದನ್ನು ಪ್ರಾಡಕ್ಟ್ನ ಲಾಂಚ್ ಮಾಡ್ತೀವಿ. ಬಟ್ ಇವಾಗೆ 10 kg, 12 kg, 14 kg ತುಂಬ ಜನ ಸ್ಪಿನ್ನರ್ಸು ಬೇರೆ ಮಾಡ್ತಿದ್ದಾರೆ, ವಾಷರ್ ಬೇರೆ ಮಾಡ್ತಿದ್ದಾರೆ. ವಾಷರ್ಗೆ ಒಂದು 5-6 ಸಾವಿರ ಅಂತಿದ್ದಾರೆ, ಸ್ಪಿನ್ನರ್ಗೆ ಒಂದು 7-6 ಸಾವಿರ. ಅದೇ ಟೋಟಲ್ ಕಾಂಬಿನೇಷನ್ ಒಂದು 8, 10, 9 kg, 10 kgಗೆ ನೀವು ಕಡಿಮೆ ಅಂದ್ರೂ 15-20 ಸಾವಿರ ತೊಗೊಳ್ತಿದ್ದಾರೆ. ಬರೀ ಮಾರ್ಕೆಟಿಂಗ್ ಟ್ರಿಕ್ ಅದೆಲ್ಲ. ಬಟ್ ನಮ್ಮ ಹತ್ರ ಬಂದ್ಬಿಟ್ಟು 2 ಇದೆ, ವಾಷರು ಇದೆ. ಸೊ ವಾಷರನ್ನು ಬಂದ್ಬಿಟ್ಟು ಸೂಪರಾಗಿ ವಾಶ್ ಮಾಡ್ಬೋದು ನೀವು. ವಾಶ್ ಬಂದ್ಬಿಟ್ಟು ನಿಮಗೆ ಬಟ್ಲರಲ್ಲಿ ಇದೆ ನೋಡಿ, ಒನ್ ಆಫ್ ದ ಬೆಸ್ಟ್ ವಾಷಿಂಗ್ಗೆ. ಸೊ ಇದರಲ್ಲಿ ಬಂದ್ಬಿಟ್ಟು ಅಷ್ಟೇ ಇಂಪೆಲರು. ಸೊ ಇಂಪೆಲರ್ ಇದರಲ್ಲೂ ಇದೆ. ಸೊ ಇಂಪೆಲರ್ ಇದರಲ್ಲಿ ಒಂದು ಡಿಸೈನಾಗಿ ಮಾಡಿದ್ದೀನಿ, ಸ್ವಲ್ಪ ಫೋಕಸ್ ಮಾಡಿ ತೋರಿಸಿ ಸರ್ ವೀಕ್ಷಕರು ನಿಮಗೆ. ಸೊ ಆಲ್ಮೋಸ್ಟ್ ಇಂಪೆಲರ್ ಇದೆ. ಈ ಇಂಪೆಲ್ಲರಲ್ಲೂ ಅಷ್ಟೇ ನಿಮಗೆ ವಾಶ್ ಇದೆ. ಇದು ಆಲ್ಮೋಸ್ಟ್ ಫೋಟೋ ಇದಕ್ಕೆ ಡೆಮೋ ತೋರಿಸ್ತೀನಿ ನಿಮಗೆ. ಇದನ್ನು ಒಂದು 10 kg ಡೆಮೋ ತೋರಿಸ್ತೀನಿ ನಿಮಗೆ. ಒನ್ ಆಫ್ ದ ಬೆಸ್ಟ್ ಅಂತೀನಿ. ಇದಕ್ಕೆ ನೀವು ಕಡಿಮೆ ಅಂದ್ರೂ ಆಲ್ಮೋಸ್ಟ್ ಒಂದು ಬ್ಲ್ಯಾಂಕೆಟು, ಬೆಡ್ಶೀಟು, ಒಂದು 10 ಜನ ಇರೋ ಫ್ಯಾಮಿಲಿ ಮನೆಗೂ ಬಟ್ಟೆ ಹಾಕಿದ್ರು 1 ವರ್ಷ ನೀವು ಗ್ಯಾರಂಟಿ ಇದೆ. ನೀವು ಹಾಕಿ ಟ್ರೈ ಮಾಡಿ. ಅಲ್ಲಾಡ ಸರ್, 100% ಅಲ್ಲಲ್ಲ ವೀಕ್ಷಕರೇ. ಯಾಕೆ ಅಲ್ಲಾಡಲ್ಲ ಅಂತ ಹೇಳಿದರೆ, ಇದು ಆ ಕ್ವಾಲಿಟಿಯಲ್ಲಿ ಮಾಡಿದ್ದೀವಿ. 1 ವರ್ಷ ಗ್ಯಾರಂಟಿ ಇರುತ್ತೆ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ನಿಮಗೆ. ಎಲ್ಲ ಆದಮೇಲೆ ಒಂದು ಕೈಗೆಟ್ಟು ದರದಲ್ಲಿ ಇದೆಲ್ಲ ಆಯಿತು. ಅದಾದಮೇಲೆ ಇಲ್ಲಿ ಸ್ಪಿನ್ನಿಂಗ್ ಆಪ್ಷನ್ ಇದೆ. ಸೊ ಸ್ಪಿನ್ನಿಂಗ್ ಆಪ್ಷನ್ ತೋರಿಸಿ ನಿಮಗೆ. ಸ್ಪಿನ್ನಿಂಗ್ ಆಪ್ಷನ್ ಇಲ್ಲಿದೆ. ಸೊ ಸ್ಪಿನ್ನಿಂಗಲ್ಲಿ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಿಮ್ಮ ಯಾವುದು ಬಟ್ಟೆ ಇದ್ರೂ ಒಂದು ಆಲ್ಮೋಸ್ಟ್ 1400 RPM ಸ್ಪೀಡಿಂದ ನಿಮಗೆ ಸ್ಪಿನ್ ಆಗುತ್ತೆ. ಫೈನಲ್ ಆಗಿ ಇದು ಒಂದು ಸ್ಪಿನ್ನಿಂಗ್ ಆಪ್ಷನ್ಸ್ ಎಲ್ಲ ಇದು. ಸರ್ ಇದೆಲ್ಲ ನೋಡಿ, ಒಂದು ಗಜ ನನಗೇನೆ ಬಂದ್ಬಿಟ್ಟು ನನ್ನ ಹೊಟ್ಟೆ ಒಂದು ನೋಡೋಕ್ಕೆ ಮನೆಯಲ್ಲಿ ಒಂದು 14 kg ಮಿಷಿನ್, ದೊಡ್ಡವಾದ ಮಿಷಿನ್ ಕಾಣಿಸುತ್ತೆ ಇದು. ಬರೇ ಮಾರ್ಕೆಟಲ್ಲಿ ಬಂದ್ಬಿಟ್ಟು 20,000, 40,000, 50,000 ಇರೋದು ಮಿಷಿನ್ನ ನಾನು ಒಂದು ಬೆಸ್ಟ್ ಪ್ರೈಸಿಗೆ ಇರ್ತೀನಿ. ವೀಕ್ಷಕರೇ ವೇಟ್ ಮಾಡಿ, ಮೊದಲು ಡೆಮೋ ನೋಡಿ, ಒಂದು ಪ್ರೈಸ್ನ ರಿವೀಲ್ ಮಾಡ್ತೀನಿ. ಅದ್ರ ಬಗ್ಗೆ ಅಪ್ಗ್ರೇಡ್ ಆಗಿರೋ ಪ್ರಾಡಕ್ಟ್ ಬಗ್ಗೆ ಮಾತಾಡ್ತೀನಿ. ಟೈಟಲ್ ಆಗಿ ಫೈನಲ್ ಆಗಿ 6.5 kg ಇದೆ, 9 kg ಇದೆ, 10 kg ಇದೆ, 12 kg ಇದೆ. ಪ್ರಥಮ ಬಾರಿಗೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಯಾರೂ ಇಲ್ಲ ಕರ್ನಾಟಕದಲ್ಲಿ. ಪ್ರಥಮ ಬಾರಿಗೆ ನಾವೇ ಏಮ್ ಸ್ಕೋರ್ ಕಾರ್ಪೊರೇಷನ್. ನಾನಂದಾಗೆ ಇಡೀ ನಾರ್ತ್, ಇಡೀ ಸೌತಲ್ಲೇ ಯಾರೂ ಇಲ್ಲ ನಾವು ಮಾಡ್ದಂಗೆ ಮ್ಯಾನುಫ್ಯಾಕ್ಚರಿಂಗು. ನಾವು ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಇನ್ನೂ ಪ್ರಾಡಕ್ಟ್ಸ್ ರಿವೀಲ್ ಆಗುತ್ತೆ, ಅಪ್ಗ್ರೇಡ್ ಆಗುತ್ತೆ. 100% ಏಮ್ ಸ್ಕೋರ್ ಕಾರ್ಪೊರೇಷನ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ. ಪ್ರಾಡಕ್ಟ್ ಟೆಸ್ಟಿಂಗ್ ಮಾಡ್ತೀವಿ, ನಿಮಗೆ ಪ್ರಾಡಕ್ಟ್ ಟೆಸ್ಟ್ ಅಂತ ತೋರಿಸ್ತೀವಿ. ಒಂದು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಏಮ್ ಸ್ಕೋರ್ ಕಾರ್ಪೊರೇಷನ್ ತುಂಬ ಜನ ಆಮೇಲೆ ಬಂದಿದ್ದಾರೆ, ತುಂಬ ಪ್ರಾಡಕ್ಟ್ ಬಂದಿದೆ. ನಾನು ಹೊಡೆದ ಮೇಲೆ, ನಾನು ಬಿಸಾಕಿದ ಮೇಲೆ ತುಂಬ ಜನ ಬಿಸಾಕ್ತಾರೆ. ಯಾಕಂತ ಹೇಳಿದ್ರೆ ಪ್ರಾಡಕ್ಟ್ ಕ್ವಾಲಿಟಿ ಮಾಡಿರೋದು ನಾವು. ಆ ಪ್ರಾಡಕ್ಟ್ನ ಕ್ವಾಲಿಟಿ ಅನ್ಬ್ರೇಕಬಲ್ ಮಾಡಿದವರು ಅದು ಏಮ್ ಸ್ಕೋರ್ ಕಾರ್ಪೊರೇಷನ್. ಅದಕ್ಕೋಸ್ಕರ ಇನ್ನೊಂದ್ಸರಿ ಟೆಸ್ಟ್ ತೋರಿಸ್ತೀನಿ. ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ನೋಡಿ ಸರ್ ವೀಕ್ಷಕರೇ, ಆಲ್ಮೋಸ್ಟ್ ಹೊಡೆದೋಗಲ್ಲ ಅಂತ ಬಿಟ್ಟು ಇದು ಗ್ಯಾರಂಟಿ ಇದೆ. ಅನ್ಬ್ರೇಕಬಲ್ ವಾರಂಟಿ, ಇದು ಗ್ಯಾರಂಟಿ ಇದು. ಇದಾಯಿತು ಜಸ್ಟ್ ಇವಾಗ. ಇದಾಗಿದ್ಮೇಲೆ ನೆಕ್ಸ್ಟ್ ಇದನ್ನು ವಾಷಿಂಗ್ ಮಿಷಿನ್, ಇದನ್ನು ತೋರಿಸ್ಬೇಕು ನಾನಲ್ವಾ, ತೋರಿಸ್ಲೇಬೇಕು ವೀಕ್ಷಕರ. ಹೌದು ವೀಕ್ಷಕರ ನೋಡಿ, ಜಸ್ಟ್ ನೀವು ಎಲ್ಲರೂ ನೋಡಿ. ಆಲ್ಮೋಸ್ಟ್ ಇಲ್ಲಿ ಪಂಚಿಂಗ್ ಸ್ಟೈಲ್ ಆಗ್ತಿದೆ, ನೀವು ಯಾವುದಾದ್ರೂ ನೋಡಿ. ಆಲ್ಮೋಸ್ಟ್ ಪಂಚಿಂಗ್ ಸ್ಟೈಲ್ ಆಗ್ತಿದೆ, ಗ್ಯಾರಂಟಿ ಬರುತ್ತೆ. ಆಲ್ಮೋಸ್ಟ್ ನೀವು ನೋಡಿದ್ರೆ ಗ್ಯಾರಂಟಿ ಅನ್ಬ್ರೇಕಬಲ್, 100% ಅನ್ಬ್ರೇಕಬಲ್ ಇದೆ. ಈ ಟೆಸ್ಟ್ ಲೈವ್ ಡಿಟೇಲ್ ಸರ್ ನೀವು ಹೇಳಿ ಲಿಂಗರಾಜ್ ಸರ್, ನೀವು ಹೇಳಲೇಬೇಕು ಇದು ಮಾಡಿರೋ ಟೆಸ್ಟ್ ಹೇಗಿದೆ ಅಂತ ಬಿಟ್ಟು ನಿಮ್ಮ ವೀಕ್ಷಕರೇ ನೀವು ಹೇಳಿ.
ಅನ್ಬ್ರೇಕಬಲ್ ಕರ್ನಾಟಕದ ನೋಡಿ ಇಲ್ಲಿ ಮಾರ್ ಕುತ್ಕೊಂತು ಆದ್ರೆ ಒಡೆದೋಗಿಲ್ಲ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ, ಭಾರತದಲ್ಲಿ ನಮ್ಮ ಪ್ರಥಮ ಬಾರಿಗೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅನ್ಬ್ರೇಕಬಲ್ ವಿಷಯ ಇದೆ. ಹೌದು, ಸುತ್ಕೆ ನೋಡ್ಬೇಡಿ, ವರ್ಜಿನ ಸುತ್ಕೆ ತಮಾಷೆ ಮಾಡ್ತಾರೆ ವರ್ಜಿನ ಸುತ್ಕೆ. ಹೌದು ಸರ್, ಖಂಡಿತ. ಹೌದು ಸರ್, ಥ್ಯಾಂಕ್ ಯು ಸರ್. ಎವರ್ಗ್ರೀನ್ ಬ್ರ್ಯಾಂಡಲ್ಲಿ ಒನ್ ಆಫ್ ದ ಬೆಸ್ಟ್ ಪ್ರಾಡಕ್ಟ್ ಅಂತೀನಿ. ಬನ್ನಿ ವೀಕ್ಷಕರೇ, ಇಷ್ಟೆಲ್ಲ ಮಾತಾಡಿದ್ವಿ, ಇದ್ರ ಬಗ್ಗೆ ನೆಕ್ಸ್ಟ್ ನೀವೆಲ್ಲ ನೋಡಿದಿರಾ, ಒಂದು ಸಿಂಪಲ್ ಆಗಿ ಒಂದು ಡೆಮೋ ಮಾಡೋಣ. ಡೆಮೋ ಮಾಡಿಬಿಟ್ಟು ಅದ್ರ ಬಗ್ಗೆ ಮಾತಾಡೋಣ. ಬನ್ನಿ ವೀಕ್ಷಕರೇ. ಹೌದು ವೀಕ್ಷಕರೇ, ಫೈನಲ್ ಡೆಮೋ ಪಾರ್ಟಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ನೋಡಿದ್ರಿ. ಡೆಮೋನಲ್ಲಿ ಹೇಳ್ತೀನಿ 10 ಕಿಲೋದು ಒಂದು ವಾಷಿಂಗ್ ಮಿಷಿನ್ ಡೆಮೋ ಕೊಡ್ತೀನಿ, ಮತ್ತು 14 ಕಿಲೋದು ಒಂದು. ಹೌದು, ಸ್ಪಿನ್ನರು ಮತ್ತು ಡ್ರೈಯರ್ ಹೇಗಾಗುತ್ತೆ ಅಂತ ವಾಷಿಂಗ್ ಮಿಷಿನ್ ನಮ್ಮ ಟೀಮ್ ಅವರು ಇದ್ದಾರೆ. ಅವರು ಅದ್ರ ಬಗ್ಗೆ ಡೆಮೋ ಬಗ್ಗೆ ಮಾತಾಡ್ತಾರೆ, ಡೆಮೋ ಕೊಡ್ತಾರೆ. ನೋಡಿ ವೀಕ್ಷಕರೇ, 10 kg ವಾಷಿಂಗ್ ಮಿಷಿನ್ ಹೇಗೆ ಯೂಸ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ತುಂಬ ಜನ ಕೇಳ್ತಿರ್ತಾರೆ, ಹೇಗೆ ಯೂಸ್ ಮಾಡೋದು, ನಮಗೆ ಬರಲ್ಲ ಯೂಸ್ ಮಾಡೋಕ್ಕೆ. ಆ ಥರ ಏನು ಟೆನ್ಷನ್ ಇರಲ್ಲ, ಸಿಂಪಲ್ ಆಗಿರುತ್ತೆ. ನಾನು ಹೇಳ್ಕೊಡ್ತೀನಿ, ಬನ್ನಿ ಯಾವ ಥರ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಿಮಗೆ ನಾರ್ಮಲ್ ಹೆವಿ ಆಪ್ಷನ್ ಇದೆ, ಮತ್ತು ಡ್ರೈನ್ ಆಪ್ಷನ್ ಇದೆ. ಡ್ರೈನ್ ಅಂದರೆ ನೀವು ಡ್ರೈನಿಗೆ ಇಟ್ಟು ಪೈಪ್ ಕೆಳಗಡೆ ಬಿಟ್ಟರೆ ಮಾತ್ರ ನೀರು ಆಚೆ ಹೋಗೋದು, ಇಲ್ಲಾಂದರೆ ನೀರು ಆಚೆ ಹೋಗಲ್ಲ. ಮತ್ತು ಇದು ಹೆವಿ ನಾರ್ಮಲ್ ಅಂದರೆ ನಾರ್ಮಲಲ್ಲಿ ಇಟ್ಟರೆ ನಾರ್ಮಲ್ ಬಟ್ಟೆ ಹಾಕ್ತಿರಲ್ಲ, ನಾರ್ಮಲಿಗೆ ಇಟ್ಕೋಬೇಕು. ಹೆವಿಗೆ ಇಟ್ಟರೆ ನೀವು ಬ್ಲ್ಯಾಂಕೆಟ್ಸು, ಜೀನ್ಸು, ಕರ್ಟನ್ಸ್ ಹಾಕ್ತಿರಲ್ಲ, ಹೆವಿಗೆ ಇಟ್ಟರೆ ಒಂದು ಸ್ವಲ್ಪ ಜೋರಾಗಿ ರೊಟೇಟ್ ಆಗುತ್ತೆ. ಜೋರಾಗಿ ರೊಟೇಟ್ ಆಗಿ ಕ್ಲೀನಾಗಿ ವಾಶ್ ಆಗುತ್ತೆ. ಮತ್ತು ಇದರಲ್ಲಿ ನಿಮಗೆ 15 ಮಿನಿಟ್ಸ್ ಟೈಮರ್ ಇರುತ್ತೆ. ಇದರಲ್ಲಿ 15 ಮಿನಿಟ್ಸ್ಗೆ ನೀವು ತಿರುಗಿಸ್ಕೊಬಿಟ್ರೆ ಅದೇ ಆಟೋಮೆಟಿಕ್ ಝೀರೋಗೆ ಬರುತ್ತೆ. ನಿಮಗೆ ಝೀರೋಗೆ ಬಂದು ಇದರಲ್ಲಿ ನಿಮಗೆ ಬಜರ್ ಆಪ್ಷನ್ನು ಇದೆ. ಬಜರ್ ಬರುತ್ತೆ, ಬಜರ್ ಕೇಳಿಸುತ್ತೆ ನಿಮಗೆ. ನೀವೇನು ಕೆಲಸ ಮಾಡ್ತಿದ್ರು ನಿಮಗೆ ಬಜರ್ ಕೇಳಿಸುತ್ತೆ. ಬಜರ್ ಬಂದು ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ. ಒಳ್ಳೆ ಒಂದು ಪಾಯಿಂಟ್ ಹೇಳಿದ್ದಾರೆ. ಕೆಳಗಡೆ ಬಿಟ್ಟರೆ ಆಟೋಮೆಟಿಕ್ ನೀರು ಹೋಗುತ್ತೆ. ಹಿಂಗದ ನಮ್ಮ ಕೆಳಗಡೆ ಬಿಟ್ಟು ಡ್ರೈನ್ ಮಾಡೋವರೆಗೂ ನೀರು ಹೋಗಲ್ಲ ವೀಕ್ಷಕರ. ಹೌದು, ಡ್ರೈನ್ ಮಾಡೋವರೆಗೂ ನೀರು ಹೋಗಲ್ಲ. ತುಂಬ ಇದೆ. ಒಂದು ಆಲ್ಮೋಸ್ಟ್ ಬಗೀಟ್ ಥರ ಡ್ರಮ್ಸು, ವಾಷಿಂಗ್ ಮಿಷಿನ್ ಎಲ್ಲ ಬರ್ತಾ ಇದೆ. ಆಲ್ಮೋಸ್ಟ್ ಅದು ಬಂದ್ಬಿಟ್ಟು ನೀವು ಕೆಳಗಡೆ ಬಿಟ್ಟಿದ ತಕ್ಷಣ ನೀರು ಹೋಗುತ್ತೆ. ಬಟ್ ನಮ್ದಿಲ್ಲ ಹಂಗೆ. ಆಲ್ಮೋಸ್ಟ್ ನೀವು ಕೆಳಗಡೆ ಬಿಡಿ ಮೇಲೆ ಇಕ್ಕಿ ಏನು ನೀರು ಹೋಗಲ್ಲ. ನಾವು ಯಾವಾಗ ಡ್ರೈನ್ ಹಾಕಲ್ಲ ಅವಾಗ ಹೋಗಲ್ಲ. ಫೈನಲ್ ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇವಾಗ ಮೇಡಮ್ ಅವರು ಒಂದು ಬಟ್ಟೆ ಹಾಕ್ಬಿಟ್ಟು ಡೆಮೋ ತೋರಿಸ್ತಾರೆ. ಡೆಮೋ ನೋಡಿ ವೀಕ್ಷಕರೇ. ಇದರಲ್ಲಿ ನಿಮಗೆ 2 ಮೀಟರ್ ಇನ್ಲೈಟ್ ಪೈಪು ಸಹ ಬರುತ್ತೆ. ನೀವು ನಲ್ಲಿಗೆ ಕನೆಕ್ಟ್ ಮಾಡ್ಬೋದು. ನಲ್ಲಿಗೆ ಕನೆಕ್ಟ್ ಮಾಡಿ ಇಲ್ಲಿ ಹಾಕಿದ್ರೆ ಆಟೋಮೆಟಿಕ್ ನೀರು ತಗೊಳುತ್ತೆ. ಇಲ್ಲ ನಾವು ಬಿಂಗೆಲಿ ಡಬ್ಬಲ್ಲಿ ಹಾಕ್ತೀವಿ ಅಂದ್ರೂ ಹಾಗೂ ಹಾಕೊಳ್ಳಿ. ಎಲ್ಲ ಬಂದ್ಬಿಟ್ಟು 5 ಆಂಪಿಯರ್ ಸ್ವಿಚ್, ಯಾವುದು 15 16 ಆಂಪಿಯರ್ ಸ್ವಿಚ್ ಅಲ್ಲ, ಇದು ಎ ಸ್ವಿಚ್ ಅಲ್ಲ, ನಾರ್ಮಲ್ ಕಂಡೀಷನ್ ರನ್ ಆಗುತ್ತೆ. ಫೈನಲಿಗೆ ಇವಾಗ ಜಸ್ಟ್ ಮೇಡಮ್ ಸ್ವಿಚ್ ಹಾಕಿದ್ದೀವಿ, ಪಿನ್ ಹಾಕಿದ್ದೀವಿ. ಪಿನ್ ಹಾಕ್ಬಿಟ್ಟು ಆನ್ ಮಾಡ್ತಾ ಇದೀವಿ. ಇವಾಗ ನೀರು ನೀವು ಆಟೋಮೆಟಿಕ್ ನೋಡಿ ನೀರು ಬರ್ತಿದೆ ಇಲ್ಲಿಂದ. ಮೇಡಮ್ ಅವ್ರು ಆಗಲೇ ಹೇಳಿದ್ರು ಡ್ರಮ್ಮಲ್ಲೂ ಆಗ್ಬೋದು, ಬಗೀಟಲ್ಲೂ ಆಗ್ಬೋದು ಅಂತ. ನಾನು ಜಸ್ಟ್ ಒಂದು ಬಗೀಟಲ್ಲಿ ಹಾಕಿದ್ವಿ. ನೀರು ತುಂಬ ದೂರ ಮಾಡಿದೆ. ಆಲ್ಮೋಸ್ಟ್ ಎಲ್ಲ ನೀರು ಹಾಕಿದ್ದೀವಿ. ನೀರು ಹಾಕಿದ್ಮೇಲೆ ನೋಡಿ ಬನ್ನಿ ತೋರಿಸಿ ಸರ್ ನಿಮ್ಮ ವೀಕ್ಷಕರಿಗೆ. ಆಲ್ಮೋಸ್ಟ್ ನೀರಿದೆ. ಒಳ್ಳೆ ಒಂದು ಬಿಳಿ ಕಾಣಿಸ್ತಿದೆ. ಇಂಪೈಲರ್ ಹೇಗೆ ವರ್ಕ್ ಮಾಡುತ್ತೆ, ಹೇಗಾಗುತ್ತೆ ಅಂತ ಬಿಟ್ಟು ಮೇಡಮ್ ಅವ್ರು ಬಟ್ಟೆ ಹಾಕ್ಬಿಟ್ಟು ತೋರಿಸ್ತಾರೆ. ನಾನು ಫಸ್ಟು ಈಗ ಹೆವಿ ಬ್ಲ್ಯಾಂಕೆಟ್ಸ್ ಯಾಕೆ ನಿಮಗೆ ತೋರಿಸ್ತೀನಿ. ಹೆವಿ ಬ್ಲ್ಯಾಂಕೆಟ್ಸು ಎಷ್ಟು ದಪ್ಪ ಇದೆ, ದೊಡ್ಡದಾಗೂ ಇದೆ. ಇದು ಹಾಕ್ತೀನಿ ನಾನು. ಬಟ್ಟೆ ಎಷ್ಟು ಹಾಕ್ತೀರಾ ಅದಕ್ಕಿಂತ ಒಂದು ಸ್ವಲ್ಪ ನೀರು ಜಾಸ್ತಿ ಇರಲಿ. ನೋಡಿ ತುಂಬ ಸ್ಪೇಸು ಇದೆ. ಟೈಮಿಂಗ್ಸ್ ಫಸ್ಟ್ ನಾನು ಒಂದು 5 ನಿಮಿಷಕ್ಕೆ ಇಕ್ಕಿದ್ದೀನಿ. 5 ನಿಮಿಷಕ್ಕೆ ಟೈಮಿಂಗ್ಸ್ ನೋಡಿ. ಆಲ್ಮೋಸ್ಟ್ ಇದು ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗುತ್ತೆ. ರೊಟೇಟ್ ಆದಮೇಲೆ ಅದು ವಾಶ್ ಆಗುತ್ತೆ. ಸರ್ ಇದು ನಾರ್ಮಲಲ್ಲಿ ಇದೆ. ಈಗ ನಾನು ಹೆವಿಗೆ ಇಟ್ಕೊಳ್ತೀನಿ, ಯಾಕಂದರೆ ಹೆವಿ ಬ್ಲ್ಯಾಂಕೆಟ್ಸ್ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ನಾನು ಹೆವಿಗೆ ಇಡ್ತೀನಿ. ಹೆವಿಗೆ ಇಟ್ಟರೆ ಜೋರಾಗಿ ರೊಟೇಟ್ ಆಗುತ್ತೆ. ಅದು ಆಂಟಿ ಕ್ಲಾಕ್ ವೈಸು ಎಲ್ಲ ರೊಟೇಟ್ ಆಗುತ್ತೆ ಅದು ನಿಮಗೆ. ಹೌದು ನೋಡಿ, ಮೇಡಮ್ ಅವ್ರು ಹೇಳ್ದಂಗೆ ಇವಾಗ ಸ್ವಲ್ಪ ಹೆವಿ ಹಾಕಿದ್ಮೇಲೆ ನೋಡಿ ಫಾಸ್ಟ್ ರನ್ನಿಂಗ್ ಇದೆ. RPM ನೋಡಿ ಒಂದ್ಸತಿ ತೋರಿಸಿ ನಿಮಗೆ. ಇದು ಒಂದ್ಸತಿ ಇನ್ನೊಂದ್ಸತಿ ನಾರ್ಮಲ್ ಇಕ್ತೀನಿ. ನಾರ್ಮಲ್ ಇಕ್ಕಿದ್ರೆ ನೋಡಿ ಅದು ಕಟ್ ಆಫ್ ಆಗಿ ನಾರ್ಮಲ್ ತೊಗೊಳ್ತೀವಿ. ಒಂದು ನಿಮಿಷ. ಇವಾಗ ಕಟ್ ಆಗೋಯ್ತು. ಇವಾಗ ನಾರ್ಮಲ್ ಆಗುತ್ತೆ. ನಾರ್ಮಲಲ್ಲಿ ಸ್ಪೀಡ್ ಡಿಟರ್ಮೆನ್ಸ್ ನೋಡಿ ಸ್ವಲ್ಪ ಸ್ಲೋ ಆಗಿ ತೊಗೊಂಡು ವಾಚ್ ಆಯಿತು. ಇವಾಗ ಹೆವಿಗೆ ಆಗ್ಬೇಕಾದ್ರೆ ನೋಡಿ ಸ್ಟಾಪ್ ಆಯಿತು. ಇವಾಗ ನೋಡಿ ಹೆವಿಗೆ ಹಾಕಿದ ತಕ್ಷಣ ನಿಮಗೆ ಫಾಸ್ಟ್ ರನ್ ಆಗುತ್ತೆ. ಇವಾಗ ತುಂಬ ಜನ ಕೇಳ್ತಾರೆ ಯಾವ ಡಿಟರ್ಜೆಂಟ್ ಹಾಕಬೇಕು, ನಾವು ಅದೇ ಹಾಕಬೇಕು ಇದೇ ಹಾಕಬೇಕಂತ ಏನೂ ಇಲ್ಲ. ನಿಮಗೆ ಯಾವ್ದು ಬೇಕಾದರೂ ನೀವು ಹಾಕಿ ಯೂಸ್ ಮಾಡ್ಬೋದು. ತುಂಬ ಗಲೀಜಿರುತ್ತಲ್ವಾ, ಡಿಟರ್ಜೆಂಟ್ ಹಾಕಿದ್ರೆ ಇನ್ನೂ ನಿಮಗೆ ಕೊಳೆ ತೆಗೆಯುತ್ತೆ ಅದು. ಹೌದು, ಮೇಡಮ್ ಹೇಳಿದಾಗ ರೆಕಮೆಂಡ್ ಏನೂ ಇಲ್ಲ. ನೀವು ಆಗ್ಬೋದು ಇಲ್ಲ ಅಂತಂದ್ರೆ ಹಂಗೂ ಯೂಸ್ ಮಾಡ್ಬೋದು. ಬಟ್ ಯಾವತ್ತೂ ಫ್ರಾಗ್ನೆನ್ಸ್ ಮತ್ತು ಇನ್ನೂ ಗುಡ್ ಕ್ವಾಲಿಟಿ ಆಫ್ ವಾಶ್ಗೆ ನೀವು ಮಾಡ್ಕೊಬೋದು ವೀಕ್ಷಕರೇ. ನೋಡಿ ಸರ್,
ನೋಡಿ ಅಲ್ಲೇ ಬಜಾರ್ ಸೌಂಡ್ ಬರ್ತಿದೆ ನಿಮಗೆ. ಬಜಾರ್ ಬಂದು ಅದೇ ಆಟೋಮೆಟಿಕ್ ಆಫ್ ಆಗುತ್ತೆ. ಹೌದು ವೀಕ್ಷಕರೇ, ಸೊ ನಾನು ಏನು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ ನೋಡಿ ಬಜಾರ್ ಸೌಂಡ್ ಬಂತು. ತುಂಬ ಮಾರ್ಕೆಟಲ್ಲಿ ಬಜಾರ್ ಇಲ್ದಂಗಿದೆ. ನಾವು ಹೌದು 10 kg ಒಂದು ಕಡಿಮೆ ಬೆಲೆಗೆ ವಿತ್ GST ಇದು. ಮಾರ್ಕೆಟಲ್ಲಿ ಬಂದ್ಬಿಟ್ಟು ತುಂಬ ಜನ ಹೇಳ್ತಾರೆ ವಿತ್ತು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಆಲ್ಮೋಸ್ಟು ವಿತ್ ಪ್ರೈಸ್ ಹೇಳ್ತಾರೆ 5,000 ರೂಪಾಯಿ ಪ್ಲಸ್ GST ಅಂತಾರೆ. ಅದು ಒಂದು 18% ಆದಮೇಲೆ ಅದು GST ಸೇಮ್ ಬರುತ್ತೆ. ನಾವು ಹಂಗೆ ಹೇಳ್ತೀವಿ ಡೈರೆಕ್ಟಾಗಿ ವಿತ್ GST ಇನ್ಕ್ಲೂಡಿಂಗ್ ಆಫ್ GST ಬಂದ್ಬಿಟ್ಟು ನಿಮಗೆ 5,699 ರೂಪಾಯಿ ಎಲ್ಲ ಟ್ಯಾಕ್ಸ್ ಜೊತೆ ಸೇರಿ ಕೊಡ್ತಿದ್ದೀವಿ ನಾವು. ಸೊ ಒನ್ ಆಫ್ ದ ಬೆಸ್ಟು ಸೌಂಡ್ ಬರುತ್ತೆ, ಈಸಿಯಾಗಿದೆ, ಈಸಿಯಾಗಿ ಕ್ಯಾರಿ ಮಾಡ್ಬೋದು ನೀವು. ಈಸಿಯಾಗಿ ಒಂದು ಕಂಫರ್ಟ್ ಆಗಿದೆ ನೋಡಿ. ಜಸ್ಟ್ ಇವಾಗ ನಾನು ತೋರಿಸಿದ್ದೀನಿ ಒಂದು ಈಸಿಯಾಗಿ. ಇದು ಮಿಷಿನ್ ಏನಿಲ್ಲ, ಯಾರು ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು. ಇದು 12 kg ಮಿಷಿನು. ನೀವು ಸೇಮ್ ಯಾರು ಬೇಕಾದ್ರೂ ಎತ್ಬೋದು. ಇದು ತುಂಬಾ ಈಸಿ ಇದೆ. ಮನೇಲಿ ಯಾರಿಗೂ ನಾವು ಜೆಂಟ್ಸ್ ಕಾಯೋ ಹೋಗಿರಲ್ಲ, ನಾವೇ ಎತ್ತಿಡ್ಬೋದು ಎಲ್ಲಿ ಬೇಕಾದ್ರೂ. ಹೌದು ವೀಕ್ಷಕರೇ, ತೋ ಅವ್ರು ಹೇಳ್ದಂಗೆ ಮೇಡಮ್ ಅವರು ಆಲ್ಮೋಸ್ಟ್ ಯಾರಿಗೂ ಕಾಯಂಗಿಲ್ಲ. 100% ಆ ಫೀಲಿಂಗ್ ಗೊತ್ತಿದೆ ಮೇಡಮ್ಗೆ, ಅದಕ್ಕೋಸ್ಕರ ಹೇಳ್ತಿದ್ದಾರೆ. ಯಾರಿಗೂ ಕಾಯಂಗಿಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸರ್ ನೋಡಿ ಈಗ ನಾನು ಎತ್ತುತ್ತಾ ಇದ್ದೀನಿ ಬ್ಲ್ಯಾಂಕೆಟ್. ಸೊ ಹೌದು ಸರ್, ಆಲ್ಮೋಸ್ಟ್ ಎತ್ತಿದ್ದಾರೆ ಮೇಡಮ್ ಅವರು. ಇದಕ್ಕೆ ಟೋ ಮಾಡ್ಬಿಡ್ತೀವಿ. ಯಾಕೆಂತ ಹೇಳಿದ್ರೆ ಇವಾಗ ವಾಷಿಂಗ್ ಮಿಷಿನ್ಗು ಇದರಲ್ಲೆಲ್ಲ ಈ ಮಿಷಿನು 14 kg ಮಿಷಿನಲ್ಲಿ ಎಷ್ಟು ಬ್ಲ್ಯಾಂಕೆಟ್ ಆಗ್ಬೋದು, ಏನು ಮಾಡ್ಬೋದು ಅದಕ್ಕಿದೆ. ಸೊ ಇವಾಗ ಜಸ್ಟ್ ಬಂದು ನೋಡಿ ಸರ್ ಎಷ್ಟು ಕೊಳೆ ಇದೆ ಅಂತ ಆಗ್ಬಿಟ್ಟು ಒಂದು ಸಿಂಪಲ್ ಆಗಿ ಒಂದು ಬೆಡ್ಶೀಟ್ ಡಿಟರ್ಜೆಂಟ್ ಹಾಕೇ ಇಲ್ಲ ನಾವು. ಡಿಟರ್ಜೆಂಟ್ ಹಾಕ್ದಲೇ ವಾಶ್ ಮಾಡಿರೋದು. ನೋಡಿ ಎಷ್ಟು ಕೊಳೆ ಬಿಟ್ಕೊಂಡಿದೆ. ಸೊ ಆಲ್ಮೋಸ್ಟ್ ತುಂಬಾ ಕೊಳೆ ಕ್ಲೀನ್ ಆಗಿ ವಾಶ್ ಆಗಿದೆ ನೋಡಿ. ಕೆಂಪು ವೈಟ್ಗೆ ಅದು ಕೆಂಪು ಕಾಣಿಸಿದೆ, ಕ್ಲೀನ್ ಆಗಿ ಇದೆ. ಅಷ್ಟೇನು ಇಲ್ಲ ವಾಷಿಂಗ್ ಅದು ನೀರು ಮಾಡಿದ್ದೀವಿ. ನೆಕ್ಸ್ಟ್ ಅದಕ್ಕೆ ಆಗ್ಬಹುದು. ಇದು ಅದೇ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ನೀರು ಅಂತ. ನೀರೇನು ವೇಸ್ಟ್ ಮಾಡೋದು ಬೇಡ. ಇದಕ್ಕೆ ನಾನು ಶೂಸ್ ಹಾಕ್ತೀನಿ. ಶೂಸ್ ಹಾಕಿ ವಾಶ್ ಮಾಡಿ ತೋರಿಸ್ತೀನಿ. ಶೂಸು ಮ್ಯಾಟ್ಸು ಎಲ್ಲ ಹಾಕ್ಬೋದು. ನಾನೀಗ ಶೂಸ್ ಹಾಕ್ತಾ ಇದ್ದೀನಿ. ಶೂಸ್ ಹಾಕಿ ನಾನು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ. ಇದಕ್ಕೂ ಒಂದು 9 ಸೆಕೆಂಡ್ ಇಟ್ಕೊಳ್ಳೋಣ ಸಾಕು. ಶೂಸ್ಗೆ ಹೆವಿಗೆ ಇಟ್ಟಿದ್ದೀನಿ, ಹೆವಿಗೆ ಇದೆ. ಸೊ ಇಷ್ಟು ನೀರಿಗೆ ನನ್ನ ಅಂದಾಜು ಇನ್ನೂ ಒಂದು 5 ಜೊತೆ ನೀವು ಶೂಸ್ ಹಾಕಿದ್ರು ಆಗ್ಬೋದು. ಆದ್ರೂ ಅಷ್ಟೇ ನಾವು ಸಿಂಪಲ್ ಆಗಿ ಒಂದು ವಾಶ್ ಆಗುತ್ತೆ, ಈಸಿ. ನಾವು ಏನೇ ತೋರಿಸಿದ್ರೆ ಅಂದರೆ ಒಂದು ಚಿಕ್ಕದ ಒಂದು ಸ್ಮಾಲ್ ಬಜೆಟ್ ದುಡ್ಡಲ್ಲಿ ನೀವು ಇದಕ್ಕೆ ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ ಅಂತ ಆಗ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನೀವು ಇದಕ್ಕೆ ಏನು ಬೇಕಾದ್ರೆ ಸ್ವಲ್ಪ ಡಿಪ್ ನೋಡಿ, ಡಿಪ್ ಮಾಡಿ ಆಲ್ಮೋಸ್ಟ್ ಅದೇ ಆಗಿ ರೊಟೇಟ್ ಆಗುತ್ತೆ ನೋಡಿ. ರೊಟೇಟ್ ಆಗ್ತಿದೆ, ಹೆಂಗೆ ಬೇಕಂತ ತೊಗೊಳತ್ತೆ ಅದು. ಹೌದು ಫೈನಲ್ ಆಗಿ ಬಜಾರ್ ಸೌಂಡ್ ಬಂತು. ಬಜಾರ್ ಸೌಂಡ್ ಬಂದರೆ ಸ್ಟಾಪ್ ಆಗ್ತಿದೆ ಅಂತ ಮಿಷಿನು. ಇಷ್ಟೇ ಇವಾಗ ಕ್ಲೋಸ್ ಆಗಿ ಸ್ಟಾಪ್ ಆಗುತ್ತೆ. ಸ್ಟಾಪ್ ಆಯ್ತು ವೀಕ್ಷಕರೇ. ಸೊ ಫೈನಲ್ ಇದು ವಾಶ್ ಆಯಿತು. ಶೂಸು ಒಂದು ಕೊಳೆ ಬಿಟ್ಟಿದೆ. ಸೊ ಆಲ್ಮೋಸ್ಟ್ ಇವಾಗ ಇದು ಬಂದ್ಬಿಟ್ಟು ಒಂದು ಶೂಸ್ ನೋಡಿ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಇದರಲ್ಲಿ ನೀವು ಎಷ್ಟು ಕೈಯಲ್ಲಿ ನೋಡಿ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಸ್ಕೂಲ್ ಶೂಸು ಒಂದು ಈ ಶೂಸು ಸಿಂಪಲ್ ಆಗಿ ಒನ್ ಆಫ್ ದ ಬೆಸ್ಟ್ ಕ್ವಾಲಿಟಿಯಾಗಿ ಕ್ಲೀನ್ ಆಗಿದೆ. ಸೊ ಇದ್ರ ಬಗ್ಗೆ ಇವಾಗ ಇದು ತೆಗೆದ ಇವಾಗ ಹಿಂಗೆ ಮಾಡಬಹುದು ಅಂತ ಬಿಟ್ಟಿದ್ವಿ. ಮಿಕ್ಕಿದು ಬಂದ್ಬಿಟ್ಟು ಒಂದು 14 ಕಿಲೋ. ಹೌದು ವೀಕ್ಷಕರೇ, 14 ಕಿಲೋ ಒಂದಲ್ಲಿ ನಾವು ಒಳ್ಳೆ ಒಂದು ಡೆಮೋ ಕೊಡ್ತೀವಿ. ಬನ್ನಿ ವೀಕ್ಷಕರೇ. ಆಲ್ಮೋಸ್ಟ್ ಬನ್ನಿ ಸರ್ ತೋರಿಸಿ ನಿಮ್ಮ ವೀಕ್ಷಕರಿಗೆ. ಆಲ್ಮೋಸ್ಟ್ ಇದರಲ್ಲಿ ಬ್ಲ್ಯಾಂಕೆಟ್ ಒಂದು ಹಾಕಿದ್ದೀನಿ ನಾನು. ಬ್ಲ್ಯಾಂಕೆಟ್ ತೋರಿಸಿ. ಇನ್ನೂ ಒಂದು ದೊಡ್ಡ ಬ್ಲ್ಯಾಂಕೆಟ್ ಕೊಡಿ. ಅದು ಫುಲ್ ಓಪನ್ ಮಾಡಿ ತೋರಿಸಿ ಅದು ಬ್ಲ್ಯಾಂಕೆಟು. ಎಸ್ ಹೌದು ವೀಕ್ಷಕರೇ, ಹೆವಿ ಬ್ಲ್ಯಾಂಕೆಟ್ ಒಂದು ಹೆವಿ ಇದೆ. ಇನ್ನೂ ಒಂದು 14 ಕಿಲೋ ಅಂತ ಬಿಟ್ಟು ನಾನು ಇದರಲ್ಲಿ ಬಟ್ಟೆನೂ ನೀವೇನು ಬಟ್ಟೆನೂ ಹಾಕಿ ಹೇಳ್ತೀನಿ. ಇದರಲ್ಲಿ ಬಟ್ಟೆನೂ ಹಾಕಿ ಆಲ್ಮೋಸ್ಟ್ ಬಟ್ಟೆ ಎಷ್ಟು ಜೊತೆ ಆಗ್ತಿದ್ರೆ ಅಂತ ತೋರಿಸಿ ಮೇಡಮ್ ಅವರೇ ಇವ್ರಿಗೆ. ಆಲ್ಮೋಸ್ಟ್ ಬಟ್ಟೆ ಇದೆ, ಶರ್ಟ್ ಇದೆ, ಆಲ್ಮೋಸ್ಟ್ ಪಾಪದ ಬಟ್ಟೆಗಳಿದೆ, ಆಲ್ಮೋಸ್ಟ್ ಟವಲ್ ಇದೆ, ಜೀನ್ಸ್ ಪ್ಯಾಂಟ್ಸ್ ಇದೆ. ಇಷ್ಟು ಹಾಕಿದ್ದೀವಿ ಆಲ್ಮೋಸ್ಟ್ ಎಲ್ಲ. ಆಲ್ಮೋಸ್ಟ್ ನೋಡಿ ಸರ್ ಬನ್ನಿ ತೋರಿಸಿದ್ದು. ಆಲ್ಮೋಸ್ಟ್ ಬಂದ್ಬಿಟ್ಟು ಇಲ್ಲಿವರೆಗೂ ಇದೆ. ಓಕೆನಾ ವೀಕ್ಷಕರೇ? ಇವಾಗ ಪೈಪ್ ಕನೆಕ್ಟ್ ಮಾಡಬಹುದು. ಇದರಲ್ಲೂ ನೀವು ಪೈಪ್ ಇನ್ಲೆಟ್ ಪೈಪ್ ಕೊಟ್ಟಿರ್ತೀವಿ, ಇಲ್ಲಿ ಕನೆಕ್ಟ್ ಮಾಡಿ ಹಾಕೋಬಹುದು. ಇಲ್ಲ ಬಿಂಗೆಲಿ ಟಬ್ಬಲ್ಲಿ ಹಾಕ್ತಿವಾದ್ರೂ ಹಾಕೋಬಹುದು. ನಿಮ್ಮ ಇಷ್ಟ, ನೀವು ಹೇಗೆ ಬೇಕಾದರೂ ಹಾಕೋಬಹುದು. ಇದು ಸೇಮ್ ಸ್ವಿಚ್ ಆನ್ ಮಾಡಬೇಕು. ಮತ್ತೆ ಇಲ್ಲಿ 30 ಮಿನಿಟ್ಸ್ ಟೈಮರ್ ಇದೆ ಇದರಲ್ಲಿ. ನಿಮಗೆ 30 ಮಿನಿಟ್ಸ್ ಯಾಕಿದೆ, ಬೇರೆ ಮೆಷಿನೆಲ್ಲ 15 ಮಿನಿಟ್ಸ್ ಇದೆ. ಇದರಲ್ಲಿ ನಿಮ್ಗೆ 30 ಮಿನಿಟ್ಸ್ ಯಾಕಿದೆ ಅಂತ ಹೇಳ್ಬಿಟ್ಟು
20 ಮಿನಿಟ್ಸ್ವರೆಗೂ ಇದು ಸೋಕ್ ಆಗುತ್ತೆ. ನೀವು ಬಕೆಟಲ್ಲಿ ನೆನೆಯಕ್ಕೆ ಇಡ್ತೀರಲ್ವಾ, ಅದನ್ನ ಬಕೆಟಲ್ಲಿ ಏನು ಇದು ನೆನೆಯಕ್ಕೆ ನೀವು ಇಡಬೇಡ್ರಿ, ಇದರಲ್ಲೇ ನೀವು ನೆನೆಯಕ್ಕೆ ಇಡ್ಬೋದು. ಇದನ್ನೇ ನಿಮಗೆ ನೆನೆಸ್ಕೊಡುತ್ತೆ. 35 ಮಿನಿಟ್ಸ್ ಇಟ್ಬಿಟ್ರೆ ನೀವು 35 ಮಿನಿಟ್ಸಿಂದ 20 ಮಿನಿಟ್ಸ್ವರೆಗೂ ನಿಮಗೆ ಇದರಲ್ಲೇ ಸೋಕ್ ಆಗುತ್ತೆ. ಸೋಕ್ ಆದಮೇಲೆ ಅದೇ ಆಟೋಮೆಟಿಕ್ ನಿಮಗೆ ಇನ್ 20 ಮಿನಿಟ್ಸ್ ನಿಮಗೆ ವಾಶ್ ಆಗುತ್ತೆ. ಇದರಲ್ಲೂ ನಿಮಗೆ ನಾರ್ಮಲ್ಲು ಹೆವಿ ಆಪ್ಷನ್ ಇದೆ, ಡ್ರೈನ್ ಆಪ್ಷನ್ ಇದೆ, ಬಜಾರ್ ಆಪ್ಷನ್ ಇದೆ. ಇದರಲ್ಲೂ ಬಜಾರ್ ಆಪ್ಷನ್ ಇದೆ. ಮತ್ತು ಇದು ನೋಡಿ ವಿಷಯ ಆಲ್ಮೋಸ್ಟ್ ಆಟೋಮೆಟಿಕ್ ನೀರು ಬರ್ತಾ ಇದೆ ಇದರಲ್ಲಿ. ಸೊ ನೀರು ಬಂದಿದ್ಮೇಲೆ ಇವಾಗ ನಾವು ಬಟ್ಟೆ ಎಲ್ಲ ಹಾಕಿದ್ದೀವಿ. ನೋಡಿ ಇದು ಬಂದ್ಬಿಟ್ಟು ಇದ್ರಲ್ಲಿ ಏನೈತೆ ಅಂತ ಏನೈತೆ ಒಂದು ವಾಶ್ ಒಂದು ಇದು ಸ್ಪಿನ್ ಅಂತ ಹೇಳಿದ್ರೆ ಸ್ಪಿನ್ನಿಗೆ ಹೋಗುತ್ತೆ, ಇಲ್ಲಿ ನೋಡುತ್ತೆ, ಇಲ್ಲಿ ಹೋಗುತ್ತೆ ನೀರು ಬೇಕಂದ್ರೆ. ನೋಡಿ ಇದು ಸ್ಪಿನ್ನಿಗೆ ಹೋಗ್ತಿದೆ. ಸೊ ವಾಶ್ ಅಂದರೆ ವಾಶ್ ಅಂತ ಹೇಳಿದ್ರೆ ವಾಶ್ ಬರುತ್ತೆ ನೀರು. ಸೊ ಸಿಂಪಲ್ ಮೆಥಡ್ ಆಗಿ ಮಾಡಿದ್ದೀವಿ. ತುಂಬ ಈಸಿಯಾಗಿ ಯಾವುದಕ್ಕೂ ನಿಮಗೆ ಕಾಸ್ಟ್ಗೆ ಬರ್ಡನ್ ಇಲ್ಲ, ಬರೋ ಸೆಟ್ಟಿಂಗಲ್ಲಿ ಮಾಡಿರೋದು. ಯಾವುದು ಇದು ಆಟೋಮೊಬೈಲ್ಸ್ ಮಿಷಿನ್ಸ್ ಏನೂ ಇಲ್ಲ. ಇವಾಗ ಜಸ್ಟ್ ಹಿಂಗೂ ಆಗ್ಬೋದು ನೀರು. ನೀವು ಹೌದು ಎಲ್ಲ ಆದಮೇಲೆ ಇವಾಗ ಹೀಗೂ ಬಗ್ಗೆ ತೊಗೊಂಡು ನೋಡಿ ಜಸ್ಟ್ ಹಿಂಗೆ ನೀರು ಪೋರ್ ಮಾಡ್ಬೋದು. ಸೊ 2 ಕಡೆ ನಾವು ನೀರು ಹಾಕಿದ್ದೀವಿ ನಾವು ಫೈನಲ್ ಆಗಿ. ಸೊ ಆಲ್ಮೋಸ್ಟು ನೀರಾಯಿತು. ನೀರು ಹಾಕಿದ್ಮೇಲೆ ಒಂದು ಡಿಪ್ಪಿಂಗ್ ಮಾಡಿದೆ. ಇವಾಗ ನಾನು ಇದು ನೀರು ಸ್ವಲ್ಪ ತುಂಬಿದ ಮೇಲೆ ನಾನು ನಿಮಗೆ ಇವಾಗ ಒಂದು ಫೈನಲ್ ಆಗಿ ಒಂದು ವಾಶ್ ಮಾಡೋ ಮೆಥಡ್ ತೋರಿಸ್ತೀನಿ. ನೋಡಿ ಆಲ್ಮೋಸ್ಟ್ 2 ಬ್ಲ್ಯಾಂಕೆಟು ಬಟ್ಟೆ ಎಲ್ಲ ಹಾಕಿದ್ದೀವಿ. ಇನ್ನೂ ಬಟ್ಟೆ ಡೆಮೋಗಿದ್ದು ಅದಕ್ಕೋಸ್ಕರ ತೋರಿಸೋಕ್ಕಾಗಲ್ಲ, ಇಲ್ಲಾಂದ್ರೆ ಅದು ತೋರಿಸಿ. ಇವು ಬಟ್ಟೆ ಅದಾದಮೇಲೆ ಅದಕ್ಕೂ ಹಾಕಿ ತೋರಿಸ್ತೀನಿ. ಒಂದು ಲಾಸ್ಟಿಗೆ ಒಂದು ಸಿಂಪಲಾಗಿ ಫುಲ್ಲಿ ಕ್ವಾಲಿಟಿ ವಾಶ್ ಆಗುತ್ತೆ ಅಂತ ಬಿಟ್ಟು ನಾನು ಹೇಳ್ತೀನಿ. ಇವಾಗ ಇದು ನೀರು ಹಾಕಿದ್ದೀವಿ. ಒಂದು ಸತಿ ರನ್ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಹೆವಿಯಾಗಿ ಆಗ್ಬಿಟ್ಟು ರನ್ನು ಇವಾಗ ಜಸ್ಟ್ ರನ್ ಇದೆ. ಸೊ ನೋಡಿ ವೀಕ್ಷಕರೇ, ಇವಾಗ ನೀರು ಹಾಕಬೇಕು. ಇಲ್ಲ ನೀರು ಹಾಕಬೇಕು, ನೀರಿಂದ ಬರಬೇಕು. ಹೆವಿಗೆ ಹಾಕಿದ್ದೀನಿ ನಾನು. ಇವಾಗ ಹೆವಿಗೆ ಹಾಕಿದ್ಮೇಲೆ ಹೇಗೆ ರನ್ ಆಗುತ್ತೆ ಅಂತ ನೋಡಿ ವೀಕ್ಷಕರೇ. ಒಂದು ಸಲ ನೋಡಿ ಹೆವಿಯಲ್ಲಿ ಹಾಕಿದ್ರೆ ಅದು ರೊಟೇಟಿಂಗ್ ಸ್ಪೀಡ್ ಸ್ವಲ್ಪ ಎಕ್ಸ್ಟ್ರಾ ಕೊಡುತ್ತೆ. ಫೈನಲ್ ಆಗಿ ಬಂತು ಬಜಾರಿಂದ ಬಂದಿದೆ ನೋಡಿ ವೀಕ್ಷಕರೇ. ತುಂಬ ವೀಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀವಿ. ಇದು ಅಡ್ಜಸ್ಟ್ಮೆಂಟ್ ಮಾಡಿಬಿಟ್ಟು ದಯವಿಟ್ಟು ನೋಡಿ ವೀಕ್ಷಕರೇ. ಫಾಸ್ಟ್ ಫಾರ್ವರ್ಡ್ ಮಾಡಿ ಇದು ಕರೆಕ್ಟಾಗಿ ಮಾಡಿಬಿಡಿ ಸರ್. ಅದು ತೆಗೆಯೋದು ಗೊತ್ತಾಗ್ಬಿಡ್ತು. ಆಲ್ಮೋಸ್ಟ್ ಸೌಂಡ್ ಬಂತು ಅಂತ ಹೇಳಿದರೆ ಒಂದು ಸಿಂಪಲ್ ಆಗಿ ಒಂದು ಟೆಕ್ ಅಂತ ಸೌಂಡ್ ಬಂತು ಅಂತ ಹೇಳಿದರೆ ಇವಾಗ ಸ್ಟಾಪ್ ಆಗೋ ಚಾನ್ಸಸ್ ಇದೆ. ಇವಾಗ ಸ್ಟಾಪ್ ಆದರೆ ಬಜರ್ ಸೌಂಡ್ ಬರುತ್ತೆ. ಅದಕ್ಕೋಸ್ಕರ ನಾವು ಫಸ್ಟ್ ಬಜರ್ ಸೌಂಡ್ಗೆ ನಾವು ಟಿಕ್ ಅಂತ ಹಾಕಿದ್ದೀವಿ. ಸೆಕೆಂಡ್ ಬಜರ್ ಸೌಂಡ್ಗೆ ಆಲ್ಮೋಸ್ಟ್ ನಿಮಗೆ ವಾಶ್ ಆಗಿ ಕಂಪ್ಲೀಟ್ ಆದಮೇಲೆ ಅದ್ರದ್ದು ಬಜರ್ ಸೌಂಡ್ ಬರುತ್ತೆ. ನೋಡಿ ವೀಕ್ಷಕರೇ, ಇವಾಗ ಬಜರ್ ಇಷ್ಟಲ್ಲೇ ಬಜರ್ ಸೌಂಡ್ ಬರುತ್ತೆ. ಹೌದು ವೀಕ್ಷಕರೇ, ಫೈನಲ್ ಆಗಿ ಬಜಾರ್ ಸೌಂಡ್ ಬಂತು. ಈ ಬಜಾರ್ ಸೌಂಡ್ ಬಂದು ಒಂದು 2 ಸೆಕೆಂಡ್ ವಾಶ್ ಆಗ್ತಾ ಸ್ಟಾಪ್ ಆಗಿ. ನೋಡಿ ಬಜಾರ್ ಸೌಂಡ್ ಬರ್ತಿದೆ, ವಾಶ್ ಆಗ್ತಿದೆ. ಇದ್ರದ್ದು ಇಂಟಿಮೇಷನ್ ಏನಂತ ಹೇಳಿದ್ರೆ ಇಷ್ಟಲ್ಲಿ ಸ್ಟಾಪ್ ಆಗ್ತಿದೆ ಅಂತ ಬಿಟ್ಟು ಇದ್ರ ಇಂಟಿಮೇಷನು. ಫೈನಲ್ ಆಗಿ ಸ್ಟಾಪ್ ಆಗಿ ಬಂತು. ನೋಡಿ ವೀಕ್ಷಕರೇ, ಸ್ಟಾಪ್ ಆಗುತ್ತೆ. ನೋಡಿ ವೀಕ್ಷಕರೇ, ಸ್ಟಾಪ್ ಆಯಿತು. ಕಂಪ್ಲೀಟಾಗಿ ಸ್ಟಾಪ್ ಆಯಿತು. ನೋಡಿ ವೀಕ್ಷಕರೇ, ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ ಇವಾಗ. ಇದರಲ್ಲಿ ಇದರದ್ದು ಬ್ಲ್ಯಾಂಕೆಟ್ಸು ಮತ್ತು ಎಲ್ಲ ಬಟ್ಟೆ ಎಲ್ಲ ತೆಗೆಯೋಣ. ಇವಾಗ ಈ ತೆಗ್ದಿದ ಮೇಲೆ ಸ್ಪಿನ್ನರ್ಗೆ ಹೋಗೋಣ. ಫೈನಲಿಗೆ ಬಂದುಬಿಟ್ಟು ಇವಾಗ ಒಂದು ವಾಶ್ ಎಲ್ಲ ಆಯಿತು. ಡ್ರೈನ್ ಆಗೋಕ್ಕೆ ಹೇಗಾದರೆ ಡ್ರೈನ್ ಅಂತಂತೆ. ಬನ್ನಿ, ನಮ್ಮ ಟೀಮ್ ಅವ್ರು ಇದ್ದಾರೆ, ಡ್ರೈನ್ ಮಾಡೋದು ತೋರಿಸಿ ಇವ್ರಿಗೆ. ನೋಡಿ ಇದು ಪೈಪ್ ಇರುತ್ತೆ. ಬನ್ನಿ ಸರ್, ಇಲ್ಲಿ ಫೋಕಸ್ ಮಾಡಿ ತೋರಿಸಿ. ಒಂದು ಪೈಪ್ ಇರುತ್ತೆ. ಈ ಪೈಪಲ್ಲಿ ಇವಾಗ ನಾವು ಜಸ್ಟ್ ಬಿಡ್ಬೋದು. ಇವಾಗ ನೀರು ಬಿಡೋಕ್ಕೆ ನೋಡಿ ಇಲ್ಲಿ ಡ್ರೈನಿಂಗ್ ಆಪ್ಷನ್ ಇರುತ್ತೆ. ಬನ್ನಿ ಸರ್ ತೋರಿಸಿ. ಈ ಡ್ರೈನಿಂಗ್ ಆಪ್ಷನ್ ಇರುತ್ತೆ. ಇಲ್ಲಿ ಡ್ರೈನಿಂಗ್ ಅಂತ ನೋಡಿ, ಇಲ್ಲಿದೆ ಡ್ರೈನ್ ಅಂತ. ಆ ಡ್ರೈನಿಂಗ್ ಆಡಿದ ತಕ್ಷಣ ನೋಡಿ ಅಲ್ಲಿ ನೀರು ಬರ್ತಿದೆ. ಮಾಡಿದೆ ಇಲ್ಲಿ ಆಫ್ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಆಫ್ ಮಾಡಿದ ತಕ್ಷಣ ಅಲ್ಲಿ ನೀರು ಆಫ್ ಆಗಿದೆ. ಅಲ್ಲಿ ಆಫ್ ಮಾಡಿದೆ. ಇವಾಗ ಆನ್ ಮಾಡ್ತಾ ಇದ್ದೀನಿ. ಅದು ನೀರು ಆನ್ ಆಗ್ತಿದೆ. ಆಲ್ಮೋಸ್ಟ್ ನೀವು ಡ್ರೈನ್ ಆಗುತ್ತೆ. ನೋಡಿ ಸರ್, ಇಲ್ಲಿ ನೀರು ಇಲ್ಲಿ ಕಡಿಮೆ ಹಿಡಿತಿದೆ ತೋರಿಸಿ ಇವ್ರಿಗೆ. ನೀವು ಇಷ್ಟಿದೆ ನೋಡಿ, ಇಲ್ಲಿ ನೋಡಿ. ಹೌದು ವೀಕ್ಷಕರೇ, ನೀರು ಕಡಿಮೆ ಆಗ್ತಿದೆ. ಸ್ಪೈನಲ್ಲಿ ಯಾಕೆ ತೋರಿಸ್ತೀನಿ ಅಂತ ಹೇಳಿದ್ರೆ ಈ ನೀರು ಹಿಂಗೆ ಡ್ರೈನ್ ಮಾಡ್ಕೊಬೋದು ಈಸಿಯಾಗೆ, ಏನಿಲ್ಲ ಕಷ್ಟ. ಇಲ್ಲಿ ಆಫ್ ಮಾಡಿದರೆ ಆಫ್ ಆಗುತ್ತೆ ವೀಕ್ಷಕರೇ. ನೋಡಿ ನೀರು ಆಫ್ ಆಗಿದೆ. ಬಿಡಿ, ಅದು ಕೆಳಗಡೆ ಬಿಡಿ. ಎಸ್, ಇದು ಎಷ್ಟೇ ಇದೆ ಪೈಪಲ್ಲಿ ಮೇಲೆ ಐತೆ ಅದಕ್ಕೆ ನೋಡಿ ಆಲ್ಮೋಸ್ಟ್ ಡ್ರೈನ್ ಆಗಿ
ಆಫ್ ಆಯಿತು. ಹೌದು ವೀಕ್ಷಕರೇ, ಜೀನ್ಸ್ ಪ್ಯಾಂಟು ಇವಾಗ ನಾನು ಸ್ಪಿನ್ ಮಾಡೋಕ್ಕೋಸ್ಕರ ಒಂದು ಜೀನ್ಸ್ ಪ್ಯಾಂಟ್ ನೋಡ್ತಾ ಇದ್ದೀನಿ. ಹೌದು, ಒಂದು ಜೀನ್ಸ್ ಪ್ಯಾಂಟು ನನಗೆ ಎತ್ತಕ್ಕಾಗ್ತಾಯಿಲ್ಲ, 14 ಕಿಲೋ ವಾಷಿಂಗ್ ಮಿಷಿನ್ ಎತ್ತುತ್ತಾ ಇದೆ. ಎರಡೂ ಇವಾಗ ಇದರಲ್ಲಿ ಆಗ್ತಾಯಿದ್ದೀವಿ. ಸ್ಪಿನ್ನು ನೋಡಿ, ಆಲ್ಮೋಸ್ಟ್ ಒಟ್ತಾ ಇದೆ, ನೀರು ಬೀಳ್ತಾ ಇದೆ ನೋಡಿ. ನೀರು ಬೀಳ್ತಾ ಇದೆ, ಕಾಣಿಸಿದೆಯಾ ಕರೆಕ್ಟಾ? ಓಕೆ, ಇವಾಗ ಜಸ್ಟ್ ಇದು ಸ್ಪಿನ್ಗೆ ಹಾಕ್ತಿದ್ವಿ. ಸ್ಕ್ರೀನ್ ಹಾಕಿದ ಮೇಲೆ ಇದು ಮೇಲೆ ಬರಬೇಡ್ದು ಅಂತ ಒಂದು ಕ್ಯಾಪ್ ಇರುತ್ತೆ, ಒಂದು ಕ್ಯಾಪ್ ಮಾಡಿ, ಆಲ್ಮೋಸ್ಟು ಕ್ಯಾಪು ಜಸ್ಟ್ ಕ್ಯಾಪ್ ಕ್ಲೋಸ್ ಮಾಡಿ ಹಾಕಿದ ಮೇಲೆ ಇವಾಗ ಇಲ್ಲಾಯಿತು. ಇವಾಗ ಸ್ಪಿನ್ನಿಂಗ್ ಇರುತ್ತೆ, ಸ್ಪಿನ್ನಿಂಗ್ ಇಲ್ಲಿ ಹಾಕಿ ಆಲ್ಮೋಸ್ಟ್ ನೋಡಿ ಸ್ಪಿನ್ನಿಂಗು ಆಗಿದೆ. ಆಲ್ಮೋಸ್ಟ್ ಡಾಟೆಗೆ ನೀವು ಡೋರ್ ಓಪನ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ, ರೋಡ್ ಮಾಡಿದ ತಕ್ಷಣ ಆಗುತ್ತೆ ನೋಡಿ. ಸ್ಪಿನ್ ಆಗ್ತಿದೆ ಇವಾಗ. ಇದು ಎತ್ತಿದ್ರೆ ಆಫ್ ಆಗಿಬಿಡುತ್ತೆ, ಆಲ್ಮೋಸ್ಟ್ ಡ್ರೈನ್ ಆಗ್ತಿದೆ. ಇನ್ನೂ ಸತಿ ಕ್ಲೋಸ್ ಮಾಡ್ತೀನಿ, ಇನ್ನೂ ಟೈಮಿಂಗ್ಸ್ ಇದೆ ನೋಡಿ. ಇದು ಕ್ಲೋಸ್ ಮಾಡಿದ ತಕ್ಷಣವೇ ಸ್ಟಾರ್ಟ್ ಆಗುತ್ತೆ. ಕ್ಲೋಸ್ ಆಯಿತು, ಸ್ಟಾರ್ಟ್ ಇದ್ದು. ಇದ್ರೆ ನೀರಿದ್ದರೆ ಇಲ್ಲಿ ಡ್ರೈನಿಂಗ್ ಆಪ್ಷನ್ ಐತೆ, ಡ್ರೈನ್ ಆಪ್ಷನ್ ಆಗ್ತಿದೆ, ನೀರು ಬರ್ತಿದೆ ನೋಡಿ ಇರ್ತಿದೆ. ಆದರೆ ಇಲ್ಲ ನೀರದು ಎಲ್ಲ ಆಚೆ ಬರುತ್ತೆ. ಟೋಟಲಾಗಿ ಅದ್ರ ನೀರಿರೋದು ಬಸಿದೆ. ಫೈನಲಾಗಿ ಇದೆಲ್ಲ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ನೋಡಿ. ಆಲ್ಮೋಸ್ಟ್ ಸ್ಪಿನ್ ಆಗಿ ಸ್ಟಾಪ್ ಆಗ್ತಿದೆ. ಇವಾಗ ಸ್ಟಾಪ್ ಆಯಿತು, ಟೈಮಿಂಗ್ಸ್ ಕಂಪ್ಲೀಟ್ ಆಯಿತು, ಸ್ಟಾಪ್ ಆಯಿತು. ಜಸ್ಟ್ ಇವಾಗ ಸ್ಟಾಪ್ ಆಯ್ತು ಮೇಲೆ ತೆಗೆದಿದೆ ನೋಡಿ. ಎಷ್ಟು ಡ್ರೈ ಆಗಿದೆ ಅಂತ ತೋರಿಸಿದೆ. ಇದ್ರ ಸೇಫ್ಟಿ ಮ್ಯಾಟು ಇದೆ ನೋಡಿ ವೀಕ್ಷಕರೇ. ಆಲ್ಮೋಸ್ಟ್ ಡ್ರೈ ಆಗಿದೆ. ಡ್ರೈ ಹಿಂಗಿದೆ ನೋಡಿ. ನೀರು ಇವಾಗ ತೇವ ಮೊದಲು ಇದ್ದಿದ್ದು ತೇವ ಇವಾಗ ಡ್ರೈ ಆಗ್ತಿದೆ. ಫೈನಲಿ ಇದು ತೋರಿಸಿದೆ ನಾನು ನಿಮಗೆ. ಏನಕ್ಕೆ ತೋರಿಸಿದೆ ಅಂತ ಹೇಳಿದರೆ, ಟೋಟಲಾಗಿ ಕಂಪ್ಲೀಟ್ ಆಗಿ ವಾಶ್ ಮಾಡಿ ಡ್ರೈನ್ ಮಾಡೋದು ವಿಷಿನ್ನು ಒಂದು ಏಮ್ ಸ್ಕೋರ್ ಕಡೆಯಿಂದ, ಒನ್ ಆಫ್ ದ ಬೆಸ್ಟ್ ಕ್ವಾಲಿಟಿಯಿಂದ, ಒಂದು ಬೆಸ್ಟ್ ವಾರಂಟಿಯಿಂದ, ಬೆಸ್ಟ್ ಗ್ಯಾರಂಟಿಯಿಂದ ಏಮ್ ಸ್ಕೋರ್ ಕಾರ್ಪೊರೇಷನಲ್ಲಿ ಮಾತ್ರ ಸಿಗ್ತಿದೆ. ಫೈನಲಿ ಎಲ್ಲರೂ ಉತ್ಪತ್ತಿಗೆ ಡೆಮೋ ನೋಡಿದ್ರಿ, ಎಲ್ಲ ನೋಡಿದ್ರಿ, ಕ್ರೇಜ್ ಆಗಿತ್ತು. ಫೈನಲಾಗಿ ಇವಾಗ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇದೆಲ್ಲ ಆದಮೇಲೆ ಈಗ ಫೈನಲಾಗೆ ಬನ್ನಿ ವೀಕ್ಷಕರೇ, ಒಂದು ಪ್ರೈಸಿಂಗ್ ಪಾರ್ಟು, ಶಿಪ್ಪಿಂಗ್ ಪಾರ್ಟು ಹೇಗಿದೆ ಅಂತ ಹೇಳ್ಬಿಟ್ಟು ಮಾತಾಡೋಣ. ಬನ್ನಿ ಲಿಂಗ ಸರ್ ಮಾತಾಡೋಣ. ಸರ್, ಡೆಮೋ ಪಾರ್ಟ್ ತುಂಬ ಸಖತ್ತಾಗಿ ಬಂತು. ನಮ್ಮ ವೀಕ್ಷಕರಿಗೆ ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗಿದೆ. ಸೊ ಈಗ ಫೈನಲ್ ಆಗಿ ಪ್ರೈಸಿಂಗ್ ಪಾರ್ಟು, ಕೆಲವೊಂದಿಷ್ಟು ಪ್ರೈಸ್ ಆಲ್ರೆಡಿ ಗೊತ್ತಿದೆ ವೀಕ್ಷಕರಿಗೆ, ಬಟ್ ಹೊಸ ಪ್ರಾಡಕ್ಟ್ ಬಗ್ಗೆ ದಯವಿಟ್ಟು ಹೇಳಬೇಕಾಗತ್ತೆ ನೀವು. ಪ್ರೈಸ್ ಪಾರ್ಟು ಮತ್ತು ಯಾವ ರೀತಿ ಪರ್ಚೇಸ್ ಮಾಡೋದೇನು ಅಂತ ದಯವಿಟ್ಟು ತಿಳಿಸ್ಕೊಡಿ. ಆಮೇಲೆ ವಿಶೇಷವಾಗಿ ಈ ಸರಿ ನೀವು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ ಅಂತ ಹೇಳಿದ್ರಿ. ವೀಕ್ಷಕರೇ, ಸರ್ಗಿಂತ ಮುಂಚೆ ನಾನೇ ಹೇಳ್ತೀನಿ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ, ಸಖತ್ತಾಗಿ ಆಫರ್ ಕೊಡ್ತಾ ಇದ್ದಾರೆ. ಸರ್ ದಯವಿಟ್ಟು ಮೆನ್ಷನ್ ಮಾಡಿ ಪ್ರೈಸ್ನ. ಸರ್ ಹೌದು ವೀಕ್ಷಕರೇ, ಫೈನಲ್ ಸರ್ ಹೇಳ್ಬಿಟ್ರು. ಲಾಸ್ಟ್ ಟೈಮಲ್ಲಿ ಸರಲ್ಲಿ ಒಂದು 3 ಪ್ರಾಡಕ್ಟ್ ಇತ್ತು. ಈ ಸತಿ ಬಂದ್ಬಿಟ್ಟು 12 ಕಿಲೋ ಮತ್ತು 14 ಕಿಲೋ ಲಾಂಚ್ ಮಾಡಿದ್ವಿ. ಡೆಮೋ ಅಂತ ತೋರಿಸಿದ್ವಿ ನಿಮಗೆ. 10 ಕಿಲೋ ಡೆಮೋ ನೋಡಿದ್ರಿ, 14 ಕಿಲೋ ಡೆಮೋ ನೋಡಿದರೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ವೀಕ್ಷಕರೇ, ಮಾರ್ಕೆಟಲ್ಲಿ ತುಂಬ ವಸ್ತು ಸಿಗುತ್ತಿರ್ಬೋದು, ಆದರೆ ನಮ್ಮಿಂದ ಕಡಿಮೆ ಬೆಲೆಗೆ ನಿಮಗೆ ಸಿಗಲ್ಲ. ಅದು ಒಂದು ಲೈಫ್ ಟೈಮ್ ವಾರಂಟಿ ಜೊತೆ, ಒಂದು ಗ್ಯಾರಂಟಿ ಜೊತೆ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಜೊತೆ 100% ಸಿಗಲ್ಲ. ಫೈನಲ್ ಅದಕ್ಕೋಸ್ಕರ ಪ್ರೈಸಿಂಗ್ ಹೇಳ್ತೀನಿ. 6.5 kg ಇದೆ. ಆಲ್ಮೋಸ್ಟ್ ಎಲ್ಲ ಗೊತ್ತು, 3,499 ರೂಪಾಯಿ. ಮತ್ತು 9 kg ಇದೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, 4,199 ರೂಪಾಯಿ. ಇದೆರಡು ಪ್ರಾಡಕ್ಟು. ಹೌದು, ಲಾಸ್ಟ್ ಟೈಮ್ 10 kg ಅನೌನ್ಸ್ ಮಾಡಿದ್ದೆ ನಾನು, ಒನ್ ಆಫ್ ದ ಬೆಸ್ಟ್ ಅಂತ ಹೇಳ್ಬಿಟ್ಟು. ಇದು ಸತಿ ನೋಡ್ತೀನಿ, ನೀವು ಡೆಮೋ ನೋಡಿದ್ರಿ. ಇದು ಬಂದ್ಬಿಟ್ಟು ಒನ್ ಆಫ್ ದ ಬೆಸ್ಟ್ ಮಿಷಿನ್. ಎಲ್ಲ ಮಿಷಿನ್ಗಿಂತ ನಾನು ಮಾಡ್ತೀನಿ. ಎಲ್ಲ ಮನೆಗೆ 10 kg ಮಿಷಿನ್ ಇದೆ, ಕಂಪ್ಲೀಟ್ ಕ್ಯಾರಿ ಮಾಡ್ಬೋದು. ಫೈನಲಾಗಿ ಇದೆಲ್ಲ ಪ್ರೈಸಿಂಗ್ ಆಯಿತು. 3ನೇ ಪ್ರೈಸಿಂಗ್ ಹೌದು ವೀಕ್ಷಕರೇ, ಎಲ್ಲರಿಗೂ ಗೊತ್ತು, 10 kg ಇದ್ದು 5,699 ರೂಪಾಯಿ ಮಾತ್ರ ಇದು. ಫೈನಲಾಗಿ 12 kg ವಾಷಿಂಗ್ ಮಿಷಿನು. ಹೌದು ವೀಕ್ಷಕರೇ, 12 kg ವಾಷಿಂಗ್ ಮಿಷಿನ್ ಪ್ರಥಮ ಬಾರಿಗೆ ನಮ್ಮ ನೀಡ್ಸ್ ಆಫ್ ಪಬ್ಲಿಕ್ ಲಿಂಗರಾಜ್ ಸರ್ ನಿಮ್ಮ ಚಾನಲಲ್ಲಿ ನಾವು ಲಾಂಚ್ ಮಾಡಿರೋದು. ಸೂಪರ್ ಆಗಿದೆ ಇದು ಪ್ರಾಡಕ್ಟು. 12 kg. ಇವಾಗ ಯೋಚನೆ ಮಾಡಿರ್ಬೋದು ನಿಮ್ಮ ವೀಕ್ಷಕರೆಲ್ಲ, ಆಲ್ಮೋಸ್ಟ್ ತುಂಬ ರೇಟ್ ಇದೆ, ತುಂಬ ಇದು ಅಂತ ಬಿಟ್ಟು. ಇಲ್ಲ ವೀಕ್ಷಕರೇ, 100% 10 kg ಇದು ಕೊಟ್ಟಿದ್ದೀನಿ. ಹೈಟು ಸ್ವಲ್ಪ ಡಿಸೈನ್ ಮಾಡಿಫೈಡ್ ಮಾಡಿದ್ದೀನಿ, ಸ್ವಲ್ಪ ಮೋಟ್ರ್ ಗೇಜ್ ಎಕ್ಸ್ಟ್ರಾ ಮಾಡಿದ್ದೀನಿ. ಅದಕ್ಕೋಸ್ಕರ ಒಂದು ಒಳ್ಳೆ ಪ್ರೈಸ್, ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ ನಾನು. ಹೌದು ವೀಕ್ಷಕರೇ, ಮಾರ್ಕೆಟಲ್ಲಿ ಬಂದ್ಬಿಟ್ಟು 15,000 20,000 12 kg ಇದೆ. ಆದರೆ ನನ್ನ ಹತ್ರ ಬಂದ್ಬಿಟ್ಟು ಒಂದು ವಾಷರು, ಕಂಪ್ಲೀಟ್ ವಾಷರು, ನಿಮಗೆ 1 ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವಾರಂಟಿ ಜೊತೆ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇದೆ. ಹೌದು ವೀಕ್ಷಕರೇ, 6,599 ರೂಪಾಯಿ ಮಾತ್ರ. ಹೌದು ವೀಕ್ಷಕರೇ, ಬರೇ ಬಂದ್ಬಿಟ್ಟು 5,699 ರೂಪಾಯಿ 12 kg ಇದು. 6,699 ಎಲ್ಲ ಆಯಿತು. ಇವಾಗ ಆಯಿತು ಗಜ ಅಂತ ಎಲ್ಲನೂ ಗೊತ್ತು. 14 ಕಿಲೋ ಅಂತ ವಾಷಿಂಗ್ ಮಿಷಿನ್ಗು ಫೆಬ್ರವರಿ 15ನೇ ತಾರೀಕುವರೆಗೂ ನಾವು ಒಂದು ಆಫರ್ ಕೊಡ್ತಾಯಿದ್ದೀವಿ. ಅದು ಆಫರ್ ಪ್ರೈಸ್ ಬಂದ್ಬಿಟ್ಟು ಹೌದು 11,999 ರೂಪಾಯಿ ಮಾತ್ರ. ಹೌದು ವೀಕ್ಷಕರೇ, 11,999 ರೂಪಾಯಿ ಮಾತ್ರ. ಗ್ಯಾರಂಟಿ 1 ವರ್ಷ,
ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಇದೆ. ಟೋಟಲಿ ಇದೆಲ್ಲ ಇಷ್ಟು ಪ್ಯಾಕೇಜು ನಿಮಗೆ ಒಂದು ಕೈಗೆಟ್ಟಿಗೋ ದರದಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಬನ್ನಿ ಗ್ರ್ಯಾಬ್ ಮಾಡ್ಕೊಳ್ಳಿ. ಸರ್ ಒಳ್ಳೆ ಅಫೋರ್ಡೆಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ, ತುಂಬ ಇಷ್ಟ ಆಯಿತು ನನಗೂ ಸಹಿತ. ಇನ್ನು ಶಿಪ್ಪಿಂಗ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಪರ್ಚೇಸ್ ಮಾಡಬೇಕು ನಮ್ಮ ಕಸ್ಟಮರ್ಸು? ಹೌದು, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ. ಕ್ಯಾಶ್ ಆನ್ ಡೆಲಿವರಿನಲ್ಲಿ ಇವಾಗ ಪ್ರೈಸಿಂಗ್ ಹೇಳಿದೆ, ಇವಾಗ 10 kg ವಾಷಿಂಗ್ ಮಿಷಿನ್ ನೀವು ತೊಗೊಂಡ್ರೆ ಕಡಿಮೆ ಅಂದ್ರೂ 5,700 ರೂಪಾಯಿ ಇರುತ್ತೆ. ಇಲ್ಲಾಂದ್ರೆ ಅಂಗಡಿಗೆ ಬಂದು ತೊಗೊಂಡಿಗೆ ನಿಮ್ಗೆ 5,700 ಸಿಗುತ್ತೆ. ಅಂಗಡಿಗೆ ಬಂದರೆ ನೀವು ಇಲ್ಲ ನಾನು ಪೇಮೆಂಟ್ ಮಾಡ್ತೀನಿ ಕಳಿಸ್ಕೊಡಿ ಅಂದರೆ 6,300 ಸಿಗುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಅಂದಾಗ ನಿಮಗೆ 6,500 200 ರೂಪಾಯಿ ಬಂದ್ಬಿಟ್ಟು ಸೇಫ್ಟಿ ಡಿಪಾಸಿಟ್ ಇರುತ್ತೆ. ಅದು ಕ್ಯಾಶ್ ಆನ್ ಡೆಲಿವರಿ ಏನಿದೆ ಕಾಮರ್ಸ್ ಅವ್ರು ತೊಗೊಳ್ತಾರೆ ನಮಗೆ, ಅದಕ್ಕೋಸ್ಕರ 200 ರೂಪಾಯಿ ಎಕ್ಸ್ಟ್ರಾ ಇದೆ. ಫೈನಲ್ ಕ್ಯಾಶ್ ಆನ್ ಡೆಲಿವರಿ ಇದೆ. ಅದಾದ್ಮೇಲೆ ಇನ್ನೂ ಏನೋ ಇಷ್ಟ ಬಂದರೆ ನಮ್ಮ ಹತ್ರ EMI ಆಪ್ಷನ್ ಇದೆ. ಆಲ್ಮೋಸ್ಟ್ ಅಬೌಟ್ 10,000 ಇದ್ರೆ ನಾವು EMI ಆಪ್ಷನ್ ನಮ್ಮ ಮಾಡ್ಕೊಡ್ತೀವಿ. ಯಾಕಂದರೆ ನಿಮಗೂ ಗೊತ್ತು ಆಲ್ಮೋಸ್ಟು ತುಂಬ ಜನ ಇದ್ದಾರೆ, ಬಜಾಜ್ ಫೈನಾನ್ಸ್ ಇದ್ದಾರೆ, ಮತ್ತು ಟಾಟಾ ಕ್ಯಾಪಿಟಲ್ ಇದೆ, ಅವರೆಲ್ಲ ಬಂದುಬಿಟ್ಟು ನಮಗೆ ಅಬೌಟ್ 10,000 ಇರ್ತಾರೆ. ನೀವು ದೊಡ್ಡ ಮಿಷಿನ್ ತೊಗೊಂಡು 100% ಮಾಡ್ಕೊಡ್ತೀನಿ, ಚಿಕ್ಕ ಮಿಷಿನ್ ಅಂತ 2 ತೊಗೊಂಡು 100% ಮಾಡ್ಕೊಡ್ತೀನಿ. ಎಲ್ಲ ಆದಮೇಲೆ ಇವಾಗ ನಮ್ಮ ಟ್ರಾನ್ಸ್ಪೋರ್ಟ್ ಹೇಗಿದೆ ಅಂತ ಹೇಳಿದೆ, ಪ್ರೊಫೆಷ್ನಲ್ ಇದೆ, ಶಿಪ್ ರಾಕೆಟ್ ಇದೆ, ಡೆಲಿವರಿ ಇದೆ, ಮತ್ತು DDTC ಇದೆ, ನಮ್ಮ ಕಾರ್ಗೋ ಇದೆ, VRL ಇದೆ. ಟೋಟಲ್ ಇವರೆಲ್ಲ ಬಂದುಬಿಟ್ಟು ನಮ್ಮ ಕೊರಿಯರ್ ಪಾರ್ಟ್ನರ್ಸು. ಇದಾದಮೇಲೆ ನಮಗೆ ಫೈನಲ್ ಆಗಿ ಎಲ್ಲಿ ಹೋಗಿ ಹೇಗೆ ತೊಗೊಬೇಕಂತ ನೀವು ಇವಾಗ ಯೋಚನೆ ಮಾಡ್ತೀರಾ. ಎಲ್ಲಿ ಹೋಗಿ ತೊಗೊಳ್ಳಿ ಅಂತ ಹೇಳಿದ್ರೆ ಇದು ತುಮಕೂರು ಹೆಡ್ ಆಫೀಸು, ಇಲ್ಲೂ ಬಂದು ತೊಗೊಬೋದು ನೀವು. ಬೆಂಗಳೂರಲ್ಲೂ ಬಂದುಬಿಟ್ಟು ಅದೇ ಪ್ರೈಸ್ ಸಿಗುತ್ತೆ. ಆದರೆ ನಮ್ಮ ಆಚೆ ಫ್ರಾಂಚೈಸೀಸ್ ಐತೆ, ದಾವಣಗೆರೆ ಇದೆ, ಶಿವಮೊಗ್ಗ ಇದೆ, ಮೈಸೂರು ಇದೆ, ಸಿರಾನು ಇದೆ, ಚಿಕ್ಕಮಂಗ್ಳೂರು ಇದೆ, ಕೋಲಾರ ಇದೆ, ದಾವಣಗೆರೆ ಇದೆ, ಅದಾದಮೇಲೆ ನಮ್ಮ ಬಳ್ಳಾರಿ ಇದೆ. ಇದು ಔಟ್ ಇದೆ. ಇನ್ನು ಮುಂದೆ ಮಂಗಳೂರು ಇದೆ. ಆಲ್ಮೋಸ್ಟ್ ಇವ್ರಿಗೆಲ್ಲ ಬಂದುಬಿಟ್ಟು ಫ್ರಾಂಚೈಸ್ಗೆ ಇಲ್ಲಿಂದ ಹೋಗುವ ಟ್ರಾನ್ಸ್ಫರ್ ಚಾರ್ಜಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇದಕ್ಕೆ ನಾನು ಕೊರಿಯರ್ ಚಾರ್ಜಸ್ಗೆ 600 ರೂಪಾಯಿ ತೊಗೊಳ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಹೋದಾಗ ನಿಮಗೆ ಚಾರ್ಜಸ್ ಅಂತೂ ಆಗುತ್ತೆ. ಆದರೆ 600 ರೂಪಾಯಿ ತೊಗೊಳಲ್ಲ, 5,700 ರೂಪಾಯಿ ಮಿಷಿನ್ಗೆ 300 ರೂಪಾಯಿ ಎಕ್ಸ್ಟ್ರಾ ತೊಗೊಳ್ತಾರೆ. ಫೈನಲಾಗಿ ಇಷ್ಟೆಲ್ಲ ಹೇಳ್ಬಿಡ್ತೀವಿ. ಇದು ಒಂದು ಬ್ಯೂಟಿಫುಲ್ ಪ್ರಾಡಕ್ಟು, ಒಂದು ಒಳ್ಳೆ ಗ್ಯಾರಂಟಿಯಲ್ಲಿ, ಒಂದು ಒಳ್ಳೆ ವಾರಂಟಿಯಲ್ಲಿ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇರುತ್ತೆ. ನಿಮಗೆ ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ತುಮಕೂರು ಹೆಡ್ ಆಫೀಸ್ ಅಡ್ರೆಸ್ ಬಂದುಬಿಟ್ಟು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ನು, ಮರ್ಲೂರು ರಿಂಗ್ ರೋಡ್, 12th ಕ್ರಾಸು, ಅದು ಅಶ್ವಿನಿ ಮೆಡಿಕಲ್ ಕಾಲೇಜ್ ಅಂತ ಇದೆ, ಅದ್ರ ಪಕ್ಕ ಇದೆ ನಮ್ಮದು. ಮಾಹಿತಿ ಇನ್ನೂ ಎಕ್ಸ್ಟ್ರಾ ಏನಾದರೂ ಬೇಕಾದರೆ ನಿಮಗೆ ದಯವಿಟ್ಟು ಈ ನಂಬರ್ ನಿಮಗೆ ಕಾಣಿಸ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ. ಆಲ್ಮೋಸ್ಟ್ ನಿಮಗೆ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 8 ಗಂಟೆವರೆಗೂ ಕಾಲ್ ಮಾಡಿ. ಅವಾಗ ಅವರು ರಿಸೀವ್ ಮಾಡ್ತಾರೆ ನಮ್ಮ ಕಸ್ಟಮರ್ ಕೇರು. ನಿಮಗೆಲ್ಲ ಫೀಡ್ಬ್ಯಾಕ್ ಕೊಡ್ತಾರೆ, ಎಲ್ಲ ಪ್ರಾಡಕ್ಟ್ ಡೀಟೇಲ್ಸ್ ಕಳಿಸ್ತಾರೆ. ಇದೆಲ್ಲ ಹೇಳಿದ್ದಕ್ಕೆ ಮಾತಿಗೆ ಧನ್ಯವಾದ ಮಾಡಿಕೊಟ್ಟಿದ್ದಾರೆ ನೀವು ಎಲ್ಲ ವೀಕ್ಷಕರು, ಧನ್ಯವಾದಗಳು. ಮತ್ತು ಸರ್ ಥ್ಯಾಂಕ್ ಯು, ತುಂಬ ಥ್ಯಾಂಕ್ ಯು. ನಿಮ್ಮ ಪ್ರಾಡಕ್ಟನ್ನು ನೀವು ನಮಗೆ ತಲುಪಿಸಿದ್ದೀವಿ ಎಲ್ಲ ವೀಕ್ಷಕರು, ಅದಕ್ಕೂ ಧನ್ಯವಾದ. ಅದಕ್ಕೆ ಶುಭ ಸರ್ ಎಲ್ಲರಿಗೂ.